ಸ್ವಲ್ಪ ಸೈರಿಸಬೇಕಾ ಅಮ್ಮಯ್ಯ ಮಾವಯ್ಯ. ಅಮ್ಮ ಶಶಿ. ಪುತ್ರನಾದ ನಾರಾಯಣ ಮಾಡುವೆ ತಮ್ಮ ಪಾದ ಪದ್ಮಗಳಿಗೆ ವಂದನ. ಅಹೋ ಮಧುಸೂದನ ಧರ್ಮನಂದನ. ಕಂದನಾದ ಅಭಿಮಾನ್ಯನು ಇಂದಿನ ಅವಧಿ ಮರಣ ಹೊಂದಿದನು. ನಮ್ಮಂತ ಮಂದ ಭಾಗ್ಯರೆಂದು ಬದುಕಿರಬಾರದು ದೇವ ದೀನ ಬಾಂಧವ. ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ರಮಣಿ. ಕಂದನು ಅಳಿದು ಪೋದನು ಇನ್ನೇನಿದೆ ನಮ್ಮ ಗತಿಯು. ಕಲಿರು ಕೋದರರು ತಮ್ಮ ಹಾಳು ಹೊಟ್ಟೆಯನ್ನು ಒರೆದುಕೊಳ್ಳುವುದಕ್ಕಾಗಿ ಅಯ್ಯೋ ಕೌರವನೊಡನೆ ಕಾಳಗವನ್ನು ನೇಮಿಸಿಕೊಂಡು ಏನು ಅರಿಯದ ಮಗನಿಗೆ ನಿಯಮವನ್ನು ಕೊಟ್ಟು ಹೇಗೆ ಕುಳಿತಿರುವನು ನೋಡು ನಿಮ್ಮಣ್ಣನಾದ ಧರ್ಮ. ಅಯ್ಯೋ ಧರ್ಮನಂದನ, ಹೀಗಾದರೂ ನಿನ್ನ ಮನಸ್ಸಿಗೆ ತಣ್ಣಗಾಯಿತೆ ಕಾಂತೆ. ನೀನು ಎತ್ತಪ್ಪೋಗಿದ್ದರೂ ಅಮ್ಮ ನನ್ನ ತಂದೆ ಎತ್ತಪ್ಪೋದನೆಂದು ಕೇಳುವ ಪುತ್ರರತ್ನವು ಹಿಂದಿಗೆ ರಣಮಂಡಲದ ಪಾಲಾಗಿ ಹೋದನಲ್ಲ ಕಾಂತೆ. ಚಿಕ್ಕವನಾದ ಅಭಿಮನ್ಯುವಿಗೆ ಚಕ್ರಧರನಾದ ಮಹವನಿದ್ದು ವಿಕ್ರಮನಾದ ಪಿತನಿದ್ದು ಅಯ್ಯೋ ಅವನ ಪಾಲಿಗೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ. ಸುಕುಮಾರನಾದ ಕಂದನ ಮೇಲೆ ಸಿಂಧು ಪುರುಷನು ಮುರಿದನು ರಮಣ ಮಾಡಿಕೊಳ್ಳುವೆನೋ ಪ್ರಾಣಹರಣ. ಜಡದ ಗಂಧಿಯಾದ ಮಡೆ ಧೀಮಿಣಿ ಭೋಡ ವಿಪನಾದ ಧರ್ಮಜನ ಕಡದ್ರೋಹಿಗಳಾದ ಕೌರವರೊಡನೆ ಕದನ ಮಂಡಲಕ್ಕೆ ನಾವು ಪಡೆದ ಮಗನಿಗೆ ನೇಮವನ್ನು ಕೊಟ್ಟನೆ. ಅಯ್ಯೋ ಅಂತ ಕರುಣ ಸುಂದರಾದರೆ. ಅಯ್ಯೋ ಕಾಂತೆ, ಶಿರವನ್ನು ಅಂತರದಲ್ಲಿ ಆಡಿಸುವ ಹೊತ್ತ ಪರಾಕ್ರಮಗಳು ನಾವಿದ್ದು ಹರಿಯದ ಕುಸಿಗೆ ಇಂಥ ಮೋಸ ಬಂದಿದೆ. ನಮ್ಮ ಪಂಥ ಪರಾಕ್ರಮವೆಲ್ಲ ಸುಟ್ಟು ಭಸ್ಮೀಕೃತವಾಯಿತೆ ಕಾಂತೆ. ಬ್ರಹ್ಮಾಂಡವೆಲ್ಲ ನಡುವೆಗರಿಯಂತ ಆಡಿಸುವ ಖಡ್ಗನಿಗಿದ್ದು ಪಡೆದ ಮಗನು ಎಡರಿಗೆ ಒದಗದಂತಾಯಿತೆ. ಅಯ್ಯೋ ನಾನೆಲ್ಲದ ವೇಳೆ ಬರಿತು ಅಣ್ಣಯ್ಯನ ಎಲ್ಲ ಮೇಲೆ ಇಂಥ ಮೋಸವನ್ನು ಮಾಡಿದರೆ ಹರಿಯದ ಮಗನನ್ನು ಹರಿಗಳ ಕೈವಶ ಮಾಡಿಕೊಟ್ಟು ಬರಿಗೆ ಚಿಂತೆಯನ್ನು ಮಾಡುತ್ತಾ ಕುಳಿತಿರುವ ತರಬತನೆ. ಅಷ್ಟರೊಳಗಿರುವುದು ಎನ್ನ ಮಗನನ್ನು ಮಾತ್ರ ಎರವು ಮಾಡಿದೀಯಾ? ಇನ್ನಾದರೂ ನಿನ್ನ ಮನಸ್ಸಿಗೆ ದಂಡಗಾಯಿತೇನೋ ಧರ್ಮರಾಯ? ಮಾಡಿದೆಯಲ್ಲೋ ಮಗನನ್ನು ಅನ್ಯಾಯ.
ಮಾವಯ್ಯ, ಅಮ್ಮ ಸೊಸೆಯೇ, ಎನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ. ಸಾವಿಗೆ ನಿಯಮವು ಏನೆಂದು ಕೊಡಲಮ್ಮ? ಅಂತ ಕಾಂತನನ್ನು ಕಳೆದುಕೊಂಡು ನಾನು ಸರ್ವತ ಜೀವಿಸಲಾರೆನು ಮಾವಯ್ಯ. ಯುದ್ಧರಂಗಕ್ಕೆ ಹೋಗುವಾಗಲೇ ಹೇಳಬೇಕಾಗಿತ್ತು ಅಮ್ಮಯ್ಯ. ಮಾವಯ್ಯ, ಅಮ್ಮಯ್ಯ, ನಾವು ಎಷ್ಟು ವಿಧವಿಂದ ಹೇಳಿದರೋ ಎಂಬ ಮಾತನ್ನು ಮೀರಿ ಹೋದನು ಮಾವಯ್ಯ. ಮಾವಯ್ಯ, ಅಮ್ಮಯ್ಯ, ಹೇಳುವನು ಕೇಳು. ಚೆನ್ನಾಗಿ ಹೇಳಮ್ಮ. ವೈದವ್ಯಕೇನ ಗುರಿಯಾದೆ ಮಾವ ಇರಬಾರದೋ ಎನ್ನಯ ದೇವ. ವೈದವ್ಯಕೇನ ಗುರಿಯಾದೆ ಮಾವ. ಅಮ್ಮ ಸೊಸೆಯೇ, ಚೆನ್ನಾಗಿ ಹೇಳಮ್ಮ. ಪತಿಯಲ್ಲದಾಯೇ ಜೀವನದ ಅಮ್ಮ ಸೊಸೆಯೇ, ಕಾಂತನನ್ನು ಕಳೆದುಕೊಂಡು ನಾನು ಹೇಗೆ ಜೀವಿಸಬೇಕು ಮಾವ? ಸ್ವಲ್ಪ ಕಾಲ ಸಹಿಸಬೇಕಮ್ಮಯ್ಯ. ಪತಿಯಲ್ಲದಾಯೇ ಜೀವನದ ನೀತಿವಂತನಾದ ಮಾವಯ್ಯ, ಅಮ್ಮ ಸಸಿಗಳಾದ ಕನಕಾಂಗಿ, ನಾತನೆಲ್ಲದ ಮೇಲೆ ಭೂತಳದ ಜೀವಿಸಿ ಫಲವೇನು ಮಾವಯ್ಯ? ಅಮ್ಮ ಸಸಿಯೇ, ಪತಿಯನ್ನು ಮರೆತು ಬಾಳುವುದಕ್ಕಿಂತ ಪತಿಯೊಡನೆ ಸಾಗಮನವನ್ನು ಮಾಡುವೆನು. ಹಾಗಲ್ಲ ಅನ್ನಬಾರದಮ್ಮ. ಎನ್ನ ಸಾವಿಗೆ ನೇಮವನ್ನು ಕೊಡು ಸುಭದ್ರಿ ರಮಣ. ಪತಿಯನ್ನಾಗಲಿರಲಾರನು ನಾನೊಂದು ಕ್ಷಣ. ಕುಸುಮ ನೇತ್ರಿಳಿಯಾದ ಸೊಸೆ ಸುರಮಣಿಯೇ, ಮಾವಯ್ಯ, ಅಯ್ಯೋ ನಿಮ್ಮ ಮುಖವನ್ನು ನೋಡಿದ ಕ್ಷಣಕ್ಕೆ ಕಣ್ಣುಗಳ ಕಣ್ಣೀರು ಉದ್ಭವಿಸಿ ಬರುವವಮ್ಮ ಕನಕಾಂಗಿಯೇ. ಪ್ರತಾಪೋದ್ಭೀಕರನಾದ ನನ್ನ ಪುತ್ರನೇ ಹೇಳಿದ ಮೇಲೆ ನಿಮಗೆ ಸುಖವೆತ್ತಣದು. ಅಯ್ಯೋ ಅಭಿಮಾನ್ಯನವಿಂದ ನಿಮ್ಮ ಸಡಗರ ಬೆಲ್ಲ ಪೋದಿದ್ದು. ಅಮ್ಮ ಸಸಿಯೇ, ಮಾವಯ್ಯ, ಜಡಜೋದ್ಭವನೇ ನಿಮ್ಮ ಪಣಿಯೋಳ ಎಂಥ ಬರಹವನ್ನು ಬರೆದಿರುವನು ದಾರು ಮಾಡುವುದೇನಿದೆ? ಅಮ್ಮ ಸಸಿಯೇ, ಮಾವಯ್ಯ, ಅಯ್ಯೋ ನಾನಿಲ್ಲದ ಸಮಯದಲ್ಲಿ ಕೌರವರೊಡನೆ ಕದನಕ್ಕೆ ಕಳುಹಿಸಿ ನಮ್ಮೆಲ್ಲರಿಗೆ ತಂದಿಟ್ಟಿಯನು ಇಂಥ ದುಃಖವನ್ನು. ಸಾಕು ಸಾಕು, ನಮ್ಮ ಬಾಳವೇ ಸುಟ್ಟು ಹೋಯಿತು. ಅಮ್ಮ ಸಸಿಯೇ, ಮಾವಯ್ಯ, ಶತ್ರುಗಳ ಶಿರವನ್ನು ಕಿತ್ತು ಬಿಸಾಟುವ ಅತ್ಯಧಿಕ ಬಲಶಾಲಿಯಿತು. ನನ್ನ ಮಗನ ಕುತ್ತಿಗೆಯನ್ನು ಮುರಿಸಿದರೆ ಹಂತಕನ ಪುತ್ರನೇ, ಕಂತು ರೂಪನಂ ಪೋಲ್ಪೆ ಅಭಿಮಾನ್ಯವಿನ ಪ್ರಾಣಿಕ್ಕೆ ಮೂಲವಾದಿಯ ಧರ್ಮರಾಯ ಮಾಡಿಕೊಳ್ತೀಯನೋ ಪುತ್ರನನ್ನು ಮಾಯ. ಮಾವಯ್ಯ, ಅಮ್ಮ ಸಸಿಯೇ, ಮುತ್ತೈದೆಯರನ್ನ ಮುಖವನ ನೋಡರೆ ಮುತ್ತೈದೆಯರನ್ನ ಮುಖವನ ನೋಡರೆ ರಂಗ
ಸಸಿಯೇ ಶ್ರೇಷ್ಠವಾದ ಪಿತನ ನೀವಿದ್ದು ಸೋದರ ಮಾವನಾದ ಶ್ರೀಹರಿಯಿದ್ದು ಎನ್ನ ಕಾತನನ್ನು ಒಬ್ಬರಾದರೂ ರಕ್ಷಿಸಲಿಲ್ಲ. ಮಾವಿಯ ಅಮ್ಮ ಸಸಿಯೇ ಪತಿಯನ್ನು ಕಳೆದುಕೊಂಡು ರಣ್ಯ ಮುಖವನ್ನು ಹೊತ್ತುಕೊಂಡು ನಾನು ಸರ್ವತಾ ಜೀವಿಸಲಾರೆನು. ಎನ್ನ ಸಾವಿಗೆ ನೇಮವನ್ನು ಕೊಡು ಮಾವ, ಬಿಡುವನ ಎನ್ನಯ ಪ್ರಾಣವ. ಅಮ್ಮ ಸಸಿಯಳಾದ ಕನಕಾಂಗಿಯೇ ಮಾವಿಯ ಅಯ್ಯೋ ನಿನ್ನ ಮುಖವನ್ನು ನೋಡಲಾರೆ. ನೋಡಿದ ಕ್ಷಣಕ್ಕೆ ಎನ್ನ ಹೃದಯದೊಳಗಿನಿಂದ ಹೊರಸೂಸುವುದು ದುಃಖದ ಪ್ರಾಯೇ. ಅಮ್ಮ ಸಸಿಯೇ ಮಾವಿಯ ಐದು ಮಂದಿ ವೀರಾದಿವೀರರು ನಾವಿದ್ದು ಅಲ್ಲದೆ ನಿಮ್ಮ ಚಿಕ್ಕಪ್ಪನಾದ ಶ್ರೀಕೃಷ್ಣನಿದ್ದು ನಿಮಗೆ ಪತಿಯ ದುಃಖ, ನಮಗೆ ಮಾತ್ರ ಮಗನ ದುಃಖ. ಸಾರು ಮಾಡುವುದೇ ನಮ್ಮ ಕನಕಾಂಗಿಯೇ, ಅಭಿಮಾನ್ಯವಿನ ಅರ್ಧಂಗಿಯೇ. ಮಾವಯ್ಯ, ಅಮ್ಮ ಸಸಿಯೇ ಹೆನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ. ಸಾವಿಗೆ ನೇಮವು ಏನೆಂದು ಕೊಡಲಮ್ಮ ಮಾವಯ್ಯ, ಅಮ್ಮ ಸಸಿಯೇ ನಾವು ಕಾಂತನಿಗೆ ಎಷ್ಟು ಸೆರಗುಡ್ಡಿ ಬೇಡಿಕೊಂಡರೂ ಹೆರವಾಗಿ ಹೋದನಲ್ಲ ಮಾವಯ್ಯ. ಹೋಗುವ ತರುಣನನ್ನು ಬೇಡಿಕೊಂಡು ನಿಲ್ಲಿಸದೆ ಈಗ ಎಲ್ಲ ಮುಂದೆ ಕಣ್ಣೀರಿಟ್ಟರೆ ಬಂದ ಫಲವೇನಿದೆ ಅಮ್ಮ. ಮಾವಯ್ಯ, ಅಮ್ಮ ಸಸಿಯೇ ಹೇಳುವಿನ ಕೇಳು. ಚೆನ್ನಾಗಿ ಹೇಳಮ್ಮ. ಪ್ರಾಣ ಕಾಂತನೇ ನಾನು ಮರೆತು ಬಾಳೆನು ಇನ್ನು, ಪ್ರಾಣ ಬಿಡುವೆನು ಜೀವಿಸಲಾರೆ ಇನ್ನು. ಮಾವಯ್ಯ, ಅಮ್ಮ ಸಸಿಯೇ ಪ್ರಾಣ ಕಾಂತನನ್ನು ಕಳೆದುಕೊಂಡ ಮೇಲೆ ನಾವು ಬದುಕಿದ್ದು ಸಾರ್ಥಕವೇನಿದೆ ಮಾವಯ್ಯ. ಕಾಲ ಧರಿಸಬೇಕಮ್ಮಯ್ಯ. ಇಂಥ ಬರಹವ ಬರದಿಲ್ಲ ಬ್ರಹ್ಮನು, ಯಾರಿಗೆ ನಿಂದಿಸಿ ಫಲವೇನು ಇನ್ನೂ ಫಲವೇನು. ಇಂಥ ಬರಹವು ಬರದಿಲ್ಲ ಬ್ರಹ್ಮನು, ಯಾರಿಗೆ ನಿಂದಿಸಿ ಫಲವೇನು ಫಲವೇನು. ತಂದೆ ತಾಯಿಯೋ ಅತ್ತೆ ಮಾವರು ಎನ್ನಯ ಅನ್ನುತ್ತ ಒಡೆಯಾರು ಇನ್ನು ಒಡೆಯಾರು. ಮಾವಯ್ಯ, ಸಸಿಯೇ ಪತಿಯ ಹೋದ ಮೇಲೆ ತಂದೆ ತಾಯಿ ಅತ್ತೆ ಮಾವಂದ್ರೆ ಇದ್ದರೆ ಫಲವೇನಿದೆ ಮಾವಯ್ಯ. ಹಾಗಲ್ಲ ಅನ್ನಬಾರದಮ್ಮ ಸಸಿಯೇ. ಮಾವಯ್ಯ, ಅಮ್ಮ ಸಸಿಯೇ ತಂದೆ ತಾಯಿಯೋ ಅತ್ತೆ ಮಾವರು ಎನ್ನಯ ಅನ್ನುತ್ತ ಒಡೆಯಾರು ಇನ್ನು ಒಡೆಯಾರು. ಹರಿಯದ ಪತಿಯನ್ನು ದೂರಕ್ಕೆ ಕಳಿಸಿದ್ರಿ, ಹರಿಯದ ಪತಿಯನ್ನು ದೂರಕ್ಕೆ ಕಳಿಸಿದ್ರಿ, ಎನ್ನಯ
ಸಸಿಯಳಾದ ಉತ್ತರಿ. ಈ ಭೂಮಂಡಲದೋಳ್ ನಾವು ಎಷ್ಟು ದಿನ ಬಾಳಿ ಬದುಕಿದ್ದರೆ ಸಾರ್ಥಕವೇನಿದೆ ಮಾವಯ್ಯ? ಸ್ವಲ್ಪ ಸೈರಿಸಬೇಕಾ ಅಮ್ಮಯ್ಯ? ಮಾವಯ್ಯ, ಅಮ್ಮ ಸಸಿಯೇ, ನಮ್ಮ ಹಣೆಯಲ್ಲಿ ಆ ಬ್ರಹ್ಮನು ಹೀಗೆ ಎಂದು ಬರೆದಿರುವಾಗ ಅದನ್ನು ತಪ್ಪಿಸಲು ತಾರಿಂದಲೂ ಸಾಧ್ಯವಿಲ್ಲ ಮಾವಯ್ಯ. ಅಮ್ಮ ಸಸಿಯೇ, ಪತಿಯೇ ಕಳೆದುಕೊಂಡ ಮೇಲೆ ನಾವಿದ್ದು ಸಾರ್ಥಕವೇನಿದೆ? ನಮ್ಮ ಸಾವಿಗೆ ನೇಮವನ್ನು ಕೊಡು ಮಾವ, ಬಿಡುವೆವು ಪ್ರಾಣವ. ಉತ್ತಮ ಗುಣತಿಶಿಯಳಾದ ಉತ್ತರಿ. ಮಾವಯ್ಯ, ಅಯ್ಯೋ ನಿಮ್ಮ ಮುತ್ತೈದ ತನಕ್ಕೆ ಭಂಗ ತಂದು ಅಡ್ಡಿದನಮ್ಮ ಈ ಧರ್ಮಜನೆಂಬ ಮರಬಿಗೇಡಿಯೋ. ಅಣ್ಣ ತಿಳಿಯಿತು ನೋಡು ನಿನ್ನ ಮುಖದ ಲಕ್ಷಣ. ಪತಿ ಅಳಿದ ಸತಿಯಳ ಮುಖದಂತೆ, ನಾಯಕ ರತ್ನವಿಲ್ಲದ ಪದಕದ ಹಾರದಂತೆ, ದಯಂತತೆಯೇ ಇಲ್ಲದ ಕಾವ್ಯ ರಚನೆಯಂತೆ, ಅಯ್ಯೋ ಅಭಿಮಾನ್ಯನವಿಲ್ಲದ ಕ್ಷಿತಿಪ ನಿನ್ನ ಸ್ಥಾನವೆಲ್ಲ ಕಾಣುವುದು ಕಳಾಗೀನವಾದಂತೆ. ಅಮ್ಮ ಸಸಿಯೇ, ಮಾವಯ್ಯ, ಗೌರವನ ಚಕ್ರ ವ್ಯೂಹವನ್ನು ಬೆಂಕಿ ಹಚ್ಚಿ ಸುಡದೆ ವಿಕ್ರಮಾನ್ವಿತ ನಾನಿರಲು ಅಕ್ಕರಿತೆ ಇಲ್ಲದ ಹಾಕಿ ಕುಳಿದಿಯಲು ಕೂಸಿನ ಕೊರಳಿಗೆ ಬರಲು ಎಂಥ ನ್ಯಾಯ ಮಾಡಿದೆಯಲ್ಲೋ ಅಂತಗನ ಪುತ್ರ. ಬೇರೆ ಹೇಳುವೆ ಧರ್ಮ ನೀತಿ ಎಂಬ ಚರಿತ್ರ. ಮಾವಯ್ಯ, ಅಮ್ಮ ಸಸಿಯೇ, ಭೀಮ ಪಾರ್ಥರು ಜಗದಿ ಬಲಾಢ್ಯರು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಮಾವಯ್ಯ, ನಾಯಿ ಹೇಳಮ್ಮ. ಭೀಮ ಪಾರ್ಥರು ಜಗದಿ ಬಲ್ಲಾಢ್ಯರು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಐವರು ಪಿತರು ನೀವಿರುತ್ತಿರಲು ಸೋದರ ಮಾವ ಹರಿರಲು ಶ್ರೀ ಹರಿರಲು ಅರಿಯದ ಪತಿಯನ್ನು ದೂರಕ್ಕೆ ಕಳಿಸಿದ್ರಿ ಮಾವಯ್ಯ. ಸಸಿಯೇ, ನಾಯಿ ಹೇಳಮ್ಮ. ಸಿಂಧು ಪುರೇಶನು ಎಂದಿಗೂ ಮುರಿದೆನು, ಹಂದಿಕೆ ಮುಖವ ತೋರಿಸೆನು, ಇನ್ನೂ ತೋರಿಸೆನು. ಪ್ರಾಣಕಾಂತನೇ ನಾನು ಮರೆತು ಬಾಳಿನು ಇನ್ನು, ಪ್ರಾಣ ಬಿಡುವೆನು ನಾನು ಜೀವಿಸಲಾರೆನ್ನು. ಹತಲುನೆ ಪರಾಕ್ರಮಿಯಾದ ಪಾರ್ಥ, ಅಮ್ಮ ಉತ್ತಮ ಗುಣತಿಶಿಗಳಾದ ಉತ್ತರಿ. ನಮ್ಮ ಜನ್ಮವೇ ವ್ಯರ್ಥ ಮಾವಯ್ಯ. ಅಮ್ಮಯ್ಯ, ಪ್ರಬುದ್ಧರೊಡನೆ ಯುದ್ಧ ಮಾಡುವ ಪ್ರಾಯವಲ್ಲವೆಂದು ನಾವು ಎಷ್ಟು ಸಾರಿ ಬೇಡಿಕೊಂಡರೂ ಎರವಾಗಿ ಹೋದನು ಮಾವಯ್ಯ. ಅಮ್ಮ ನಾವೀಗ ಚಿಕ್ಕ ತನದಲ್ಲಿಯೇ ರೆಕ್ಕೆ ಮುರಿದ ಪಕ್ಷಿಯಂತೆ ಹಾದೆವಲ್ಲ ಸುಭದ್ರ ರಮಣ, ಇರಲಾರೆವು ನಾವೊಂದು ಕ್ಷಣ. ಅಮ್ಮ ಸಸಿಯಳಾದ ಉತ್ತರಿಯೇ, ಮಾವಯ್ಯ, ಮತ್ಪದಿಯದರ್ಥವಾದನೆಂದು ದುಃಖಿಸಿದರೆ ಏನು ಫಲ? ನನಗೆ ಈ ಜನ್ಮವಿರುವವರೆಗೂ ಪುತ್ರ ದುಃಖಂ ನಿರಂತರಂ ಅಂದ ಹಾಗೆ ಮಗನ ದುಃಖವು ಮಾತ್ರ ಮನದಲ್ಲಿ ಮನೆ ಮಾಡಿತು. ಅಮ್ಮ ಸಸಿಯೇ, ಮಾವಯ್ಯ, ನಿಮ್ಮ ಪಡಿಯೋಳು ಬ್ರಹ್ಮನು ಈ ರೀತಿ ಬರೆದಿರುವನು. ದಾರು ಮಾಡುವುದೇನಿದೆ? ಎಷ್ಟು ದುಃಖಿಸಿದರೂ ಫಲವಿಲ್ಲಮ್ಮ ಉತ್ತರಿಯೇ. ಅಹೋ ಅನುಜ, ಅಣ್ಣ ಧರ್ಮನಂದನ, ಹೇಳುವೆನು ಕೇಳು. ಚೆನ್ನಾಗಿ ಹೇಳ ಅಗ್ರಜ. ಲಾಲೇಸು ಪಲ್ಗುಣ ಎನ ನುಡಿಯ ಈ ಕ್ಷಣ, ಈಗ ಏನೇಳಲಿನ
ಅಗ್ರಜ? ಎನ್ನ ಮನಸ್ಸಿನ ದುರ್ಲಕ್ಷಣಗಳು ನೀನೇನು ತಿಳಿದೆ? ಅದೇನೋ ಅಣ್ಣಯ್ಯ? ಎನ್ನಲ್ಲಿ ದೋಷಾರೋಪಣೆಯನ್ನು ಕಲ್ಪಿಸಿ ಇಂದು ಮುಂದರಿಯದೆ ಮಾತನಾಡಿದೆ. ಅಹೋ ಫಲ್ಗುಣ, ಅಣ್ಣ ಹೇಮನಂದನ, ಅಭಿಮಾನ್ಯನು ನಿನಗೆ ಮಾತ್ರ ಮಗನು, ನನಗೆ ಮಗನಲ್ಲವೇ ಹೇಗೆ? ಹಾ, ನಿನ್ನೋರ್ವನಿಗೆ ಮಾತ್ರ ಪುತ್ರ ಶೋಕವು, ನನಗೆ ಮಾತ್ರ ಪುತ್ರ ಶೋಕವಿಲ್ಲವೇ ಹೇಗೆ? ದುರಧೀರ ಗ್ರಣ್ಯನಾದ ಪಾರ್ಥ ಯಾತಕ್ಕಾಡುವೆ ನುಡಿ ಅನರ್ಥ. ಅಣ್ಣ ಧರ್ಮನಂದನ, ತಮ್ಮ ಫಲ್ಗುಣ, ಪುತ್ರನ ಮೇಲೆ ಅಂತಃಕರಣವಿದ್ದರೆ ಚಕ್ಕವನ ಚಕ್ರಬಿಂಬದ ಕೋಟೆಯೊಳಗೆ ತರಳಿದರೆ ಅವನಿಗೆ ತಕ್ಕದ್ದಲ್ಲವೆಂದು ಬೇಡುವುದಕ್ಕೆ ನನ್ನ ನಾಲಿಗೆ ಏನಾದರೂ ಮುಖ ಬಿದ್ದು ಬರೆದು ಹೋಯಿತೆ ಹೇಗೆ? ಅಣ್ಣಯ್ಯ, ನೆಟ್ಟಗಿದೆ ನೋಡೋ ನಿನ್ನ ಚರ್ಯ. ಕುಶಲ ಮತಿಯುತನಾದ ಅರ್ಜುನನೇ, ಅಣ್ಣ ಧರ್ಮನಂದನ, ಸಮಚಕ್ರ ವ್ಯೂಹವನ್ನು ಭೇದಿಸುವುದು ಶಿಶುವಿಗೆ ಅಸದಳವೆಂದು ಬಹುವಿಧದಿಂದ ಪೇಳಿದನು. ಅಸುಳೆಯ ರೋಷ ವೇಷದಿಂದ ರಿಪುವನ್ನು ಹೊರಗೆಸದೆ ಬಿಡನೆಂದು ಹೋದನು. ಸುಯೋಧನ ಸುತನೂರವರನ್ನು ಕಂಗೆಡಿಸಿದನು. ಉಸಿರೊಳವಿಲ್ಲದ ಕೀರ್ತಿಯನ್ನು ಸಂಪಾದಿಸಿ ಕಡೆಗೆ ವಾಸವನ ಪಟ್ಟಣವನ್ನೇ ಸೇರಿದನು. ಇನ್ನೇನಿದೆ, ತಮ್ಮನಾದ ಗಾಂಡೀವಿ, ಮಗನಾದನು ಇಂದಿಗೆ ನಿರ್ಜೀವಿ. ಮುಕುಟವರ್ಧನನಾದ ಅಗ್ರಜ, ತಮ್ಮ ಫಲ್ಗುಣ, ಭೀಕರನ್ನುವತರಾದ ನಕಲ ಸಹದೇವರು ಖೋದರ ಸತ್ಯಗಾದಿಗಳಿಗೆ ನೇಮವನ್ನು ಕೊಡದೆ ಅಯ್ಯೋ ಬಾಲಕನನ್ನು ಅರಿಬಲ ಸಮೂಹದೊಳಗೆ ನುಗ್ಗಿಸಿಕೊಳ್ಳಬಹುದೇ? ಅಗ್ರಜ, ಅನುಜ, ವೀರಾದಿ ವೀರರಿದ್ದ ಮಗನನ್ನು ಹಾರಿಲ್ಲದ ಪರದೇಶಿಯಂತಾಗಿ ಮಾಡಿದಿರಿ. ಹೊರಗಡೆ ಮಾರುವರಿಗೆ ಎಂಬಂತೆ ನಾನಿಲ್ಲದ ವೇಳದಲ್ಲಿ ಮಗನನ್ನು ಮಾತ್ರ ಕೊಲ್ಲಿಸಿದಿರಿ. ನೀವೆಲ್ಲರೂ ಜೀವಿಗಳರಾಗಿ ಉಳಿದಿರಿ. ಯಾರನ್ನು ನಂಬುವುದೇನಿದೆ ಧರ್ಮರಾಯ? ಮಾಡಿದೆಯಾ ಮಗನನ್ನು ಅನ್ಯಾಯ? ಕ್ರಮಾನ್ವಿತನಾದ ತಮ್ಮ ಫಲ್ಗುಣ, ಅಣ್ಣ ಭೀಮಸೇನ, ಎಂತ ನಿಷ್ಠುರವಾದ ನುಡಿಗಳನ್ನು ಆಡುವುದು ಮಾತ್ರ ಸಾಕು ಮಾಡು ಸೊಮ್ಮಲೆ. ಅದೇತಕ್ಕೆ ಅಗ್ರಜ? ಹಿರಿಯನಾದ ಅಗ್ರಜನಿಗೆ ಎಂತ ಗಿರಿಯ ಮಾತುಗಳನ್ನು ಆಡಬಹುದೇ? ಹರಿಯದ ಗರ್ವವಂದನಾಗಿ ಎಂತ ಬಿಡಿ ನುಡಿಗಳನ್ನು ಆಡುವುದು ಮಾತ್ರ ಸಾಕು ಮಾಡು ಸೊಮ್ಮಲೆ. ಲೇಸವಾದರ ಮೋಸವಿಲ್ಲದ ಅಣ್ಣಯ್ಯನಿಗೆ ನಿನ್ನ ದುರ್ಭಾಷೆಗಳನ್ನು ಕೇಳಿ ಮನೋ ಬೇಸರಗೊಂಡು ಕಣ್ಣೀರು ಸುರಿಸಿದರೆ ನಮ್ಮ ವಂಶವೇ ನಾಶವಾದಿತು. ಇಂದ್ರ ಸಂಜಾತನೇ, ಅಣ್ಣ ವಾಯುಕುಮಾರ, ನಿನ್ನ ಕಂದನಿಗೆ ಅಗ್ರಜನ ನಿನ್ನ ತಂದೆವಿಲ್ಲದ ವೇಳದಲ್ಲಿ ಹೋಗದಿರುವೆಂದು ಬಲವಿನಯದಿಂದ ಬೇಡಿದಳು. ಆ ತರುಣನಾಥ ಅಭಿಮಾನ್ಯನ ಅಗ್ರಜನ ಮಾತು ಉಲ್ಲಂಘಿಸಿ ಬೋದನು. ಸ್ಪಾರ್ಥ, ನೀನು ಸುಮ್ಮನೆ ಮಾತನಾಡಿದರೆ ಅಗ್ರಜನಲ್ಲಿ ತಪ್ಪೇನಿರಬಹುದು. ಅಭಿಮಾನ್ಯನ ಮೇಲೆ ಅಂತಃಕರಣ ಪಟ್ಟು ನಕಲಾದರೆ ನಮ್ಮೆಲ್ಲರನ್ನ ಕರೆದುಕೊಂಡು ತಾನು ಸಹ ಬೆಂಬಲವಾಗಿ ಹೋದಳು. ಆವಿಷ ಬರಬದಕ್ಕೆ ದಾರು ಮಾಡುವುದರ ಧನುಂಜಯ, ಬಿಡುಬಿಡು ನಿನ್ನ ಮನದ ಸಂಶಯ. ಅಖಂಡ ಬಹಿರ್ ಮಂಡಲದಲ್ಲಿ ಬೆಸರ್ಗೊಂಡ ಪ್ರಚಂಡ ತರ ಬಲ ದಂಡ ಪಾಂಡಿತ್ಯನೊಪ್ಪುವ ತಂಡದಳು ಮಂಡಮಣಿ ಎನಿಸಿದ ಗಂಟಕರಿಗೆ ನೀನಿತ್ತು ಉಂಡಾಡುವ ಮಗನ ಪುರಾಣ ಮಂಡಲದೊಳಗೆ ಹೇಗೆ ಬಿಟ್ಟು ಬಂದೆವು? ಪರಬಲಕ್ಕೆ ಬೆದರ್ದು ಅಗ್ರಜ, ಅನುಜ, ರಣಮಂಡಲದಲ್ಲಿ ನಿನ್ನ ಕರ ಪುಂಡರಿಕದಳು ಮೆರೆಯುವ ಈ ಕದರ್ ತಂಡವೇನಾದರೂ ಮುಕ್ಕ ಬಿದ್ದು ಮೃದು ಹೋಯಿತ ಹೇಗೆ? ಅಗ್ರಜ, ಅನುಜ, ಖನಿ ಭೀಮನೆಂದರೆ ಈ ಜಗತ್ತವೇ ತಲೆ ಕೆಳಗಾಗಿ ಮಾಡುವ ನಿನ್ನ ಕಲಿತನವೇನಾದರೂ ಸುಟ್ಟು ಹೋಯಿತ ಹೇಗೆ? ಅಗ್ರಜ, ಅನುಜ, ಎನ್ನ ಮಗನನ್ನು ಮಾತ್ರ ಕೊಲ್ಲಿಸಿದಿ, ಎನಗೆ ಮಾತ್ರ ಒಳ್ಳೆ ಕೆಲಸವನ್ನು ಮಾಡಿದೆ ಭೀಮ. ಮರಿದಿಯೋ ಮಗನ ಮೇಲೆ ಪ್ರೇಮ? ಉದ್ದತ್ ಭದ್ರನಾಥ್, ಉದ್ದತ್ ಧೈರ್ಯಾನ್ವಿತನಾದ ಫಲ್ಗುಣ, ಅಣ್ಣ ವಾಯುನಂದನ, ಅವಧಿಯೋಳ ಜಯದ್ರತನೆಂಬ ಸೂತ್ರನ ಭದ್ರತರವಾದ ರುದ್ರ ರೂಪಂ ಪಡೆದ ನಮ್ಮ ಸೈನ್ಯ ಸವೆಲ್ಲ ಗದ್ಗಲಿಗೆ ಚದನ ಬೇಗನೆ. ನಾವು ಕಾನನದಲ್ಲಿ ಇದ್ದ ಕಾಲದಲ್ಲಿ ಸದ್ದು ಸುಳಿವಿಲ್ಲದೆ ಮುದ್ದು ಮುಖಿಯಳಾದ ದ್ರೌಪದಿನ ಕದ್ದು ಒಯ್ಯುವೆನೆಂದು ಬಂದಿದ್ದ ಕಾಲದಲ್ಲಿ ಸಮಯದಲ್ಲಿ ಎನ್ನ ಕರವಂಪಿಡಿದು ಅವನ ಪ್ರಾಣವನ್ನು ಉದ್ಧರಿಸಬೇಕೆಂದು ಮಾಡಿದೆಯಲ್ಲೋ ನೀನು ಮೂಲ. ಅನುಜ, ಅಗ್ರಜ, ಇರಿ
ಗುದ್ದುವ ಸಮಯದಲ್ಲಿ ಎನ್ನ ಕರವಂಪಿಡಿದು ಮಾಡಿದೆಯಲ್ಲೋ ಅವನ ಪ್ರಾಣವನ್ನು ಉದ್ಧರಿಸಬೇಕೆಂದು ನೀನು ಮೂಲ ಸುಂಡರಿಗೆ ಗಂಟಲದ ಗಾಣದಂತಿರುವ ನಮ್ಮ ಸೈನ್ಯದ ಬಂಡರಲ್ಲ ಇಂದಿನ ಅವಧಿ ಇಂದಿರಿಗೆ ಬಂದರು ಇಂದ್ರಕುಮಾರ ದ್ರುಪದಾದಿ ನಾಯಕರ ಪ್ರಾಣದಿಂದ ಒಳ್ಳೆದ ಬಂದಿದ್ದೇ ಬಹುಕ್ಷೇಮಕರ ರುಕೋದರ ಅನುಜ ಅಭಿಮಾನ್ಯನು ಹೋದರ ಚಿಂತೆ ಇಲ್ಲ, ನಗಲಾದಿ ನೀವೆಲ್ಲರೂ ಉಳಿದು ಬಂದಿದ್ದೆ ಕ್ಷೇಮಕರ. ಅಗ್ರಜ ಅನುಜ ಕೌರವರೊಬ್ಬ ಕುಂಡುಗಳ ಪ್ರಾಣವನ್ನು ನಿನಗೆ ತಿನ್ನುವುದಕ್ಕೆ ತ್ರಾಣವಿತ್ತು, ಎಲ್ಲ ಮಗನವರವನ ಬಿಟ್ಟು ಬರುವುದಕ್ಕೆ ನಿನ್ನ ಮನಸ್ಸಿಗೆ ಹೇಗೆ ಒಪ್ಪಿತು? ಅಗ್ರಜ ಅನುಜ ಮಾನ್ಯನೇನೋ ಬಿಟ್ಟಿಯ ಮಗನು, ಅವನ ಮೇಲೆ ನಿಮಗೆ ಏತಕ್ಕೆ ಅಂತಃಕರಣ ಹುಟ್ಟಿತು? ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವನಾಗಿದ್ದರೆ ಸ್ವಲ್ಪವಾದರೂ ಚುರುಕು ತಟ್ಟುತ್ತಿತ್ತು. ಅಯ್ಯೋ ಇನ್ನೇನಿದೆ, ಅವನ ತನ್ನ ತಾಯಿಯ ಹೊಟ್ಟೆ ಉರಿದುಕೊಂಡು ಹೋದನು. ಸರ್ವರು ಸುಖದಿಂದ ಮಾಡಿರಿ, ಗೌರವಾದಿಗಳನ್ನು ಮಾಡಿದ ರಾಜ್ಯವನ್ನು ನೀವೇ ಪರಿಪಾಲಿಸಿರಿ. ತಮ್ಮನಾದ ಧನಂಜಯ, ಅಣ್ಣನಾದ ಧರ್ಮನಂದನ, ಏನು ಹೇಳಲಿ ಇಂದಿನ ಕಾಳಗದ ಆಶ್ಚರ್ಯ. ಅದೇನಾಯಿತು ಅಗ್ರಜ? ಕಂದನಾದ ಅಭಿಮಾನ್ಯುವಿನ ಹಿಂದೆ ಹೋದ ನಮ್ಮ ಸೈನ್ಯ ಸಮೂಹವನ್ನು ಇಂದುಧರನ ವರದಿಂದ ಸೈಂಧವನು ಸರ್ವರನ್ನು ವಿಮುಖರನ್ನಾಗಿ ಮಾಡಿದನು. ನಕುಲ ಸತ್ಯಕಾದಿಗಳನ್ನು ಹಿಂದಿರುಗಿಸಿದನು. ದ್ರುಪದಾದಿ ವಿರಾಟ ಭೂಪಾಲರನ್ನು ತತ್ತರಪಡುವಂತೆ ಮಾಡಿದನು. ಅಹೋ ತಮ್ಮ ಅಣ್ಣ ಧರ್ಮನಂದನ, ಈಕೋ ನೋಡು, ರುಕೋದರನ ವಕ್ಷಸ್ಥಳದಲ್ಲಿ ವಿಷಕಂಗಳು ನಾಟಿ ಹೇಗೆ ರಕ್ತವು ಬಸಿಯುತ್ತಿರುವುದು. ಅಹೋ ಅನುಜ, ಅಣ್ಣ ಧರ್ಮನಂದನ, ಕೂಸಿನ ಹಿಂದೆ ಹೋಗಿ ಕಾಳಗ ಮಾಡುವುದಕ್ಕೆ ವಶವಿಲ್ಲದಂತಾಯಿತು. ಅಸಮಬಲಶಾಲಿಯಾದ ಪಾರ್ಥ ಆಯಿತು ಇಂದಿನ ಕಾರ್ಯ ವ್ಯರ್ಥ. ಸಾಕು ಸಾಕು, ನಾನು ಇನ್ನರಲಾರೆ ಸರ್ವಥ. ದೊಡ್ಡ ವಿಫಲಾದ ಧರ್ಮಜನೇ, ತಮ್ಮನಾದ ಕಿರೀಟ ಹೇಳ ನುಡಿಗಳನ್ನು ನುಡಿದ ಫಲವೇನು? ಸಾಕು ಎನ್ನ ಒಡೆಯನೆಲ್ಲದ ವಸ್ತುವಾದನು. ಪತ್ರದ ಕಗ್ರಿಗೆ ಎಷ್ಟು ಹೊಡೆದುಕೊಂಡರೂ ಫಲವೇನಿದೆ? ಅಗ್ರಜ ಅನುಜ, ಕೌರವನ ಪಡೆಯೊಳಗೆ ಪಡೆದ ಮಗನನ್ನು ಒಡೆದ ಕಡದುರಾತ್ಮನವನು. ದೊಡ್ಡ ಮಾಡದ ನುಡಿ ನುಡಿ ಇಡೀ ಇಡೀ ಅವನ ಜೀವಕ್ಕೆ ಸಂಚಕಾರವನ್ನು ಕೊಡುವೆನು. ಹೇಳುವ ಎಲ್ಲ ಕೋಪ ರಭಸವು ಎಕ್ಕಳವಾಗಿ ಹೊರಸೋಸುವನು ಒಕ್ಕಡಿಸುವುದು. ಧರ್ಮನಂದನ, ಶೀಘ್ರವಾಗಿ ಹೇಳ ತಡೆಯಲಾಗದು ಎಂದು ಕೋಪ ಇಕ್ಷಣ. ರಿಪು ಕುಮುದ ಪ್ರಚಂಡ ಮಾರ್ತಾಂಡ ನಂದನನ್ನೋಳು ವಿದಾರ್ಜಿಸುವ ತಮ್ಮನಾದ ಪಾರ್ಥ ತ್ರಿಲೋಕದೊಳತಿ ಸಮರ್ಥ. ಅಗ್ರಜ, ಇಂದಿನ ಅವಧಿ ಸಿಂಧು ಭೂಪಾಲನೆಂಬ ಸೈನ್ಯವನೇ ಕಂದನ ಪ್ರಾಣಕ್ಕೆ ಮೂಲವಾದನು. ಇಂದ್ರ ಸಂಜಾತ ರಿಪುಕುಲ ಗರ್ಭ ನಿರ್ಭೀತ. ಅಣ್ಣನಾದ ಧರ್ಮನಂದನ, ತಮ್ಮನಾದ ಫಲ್ಗುಣ, ಸೈನ್ಯವನೆಂಬ ಮದಾಂಧನು ಮಾಡಿದರೆ ಎನ್ನ ಮಗನ ಮೇಲೆ ಇಷ್ಟೊಂದು ದೌರ್ಜನ್ಯತನ. ಹೌದು ತಮ್ಮ. ಅಗ್ರಜ, ಅನುಜ, ನಾಳೆ ಅರವಿಂದ ಆಪ್ತನ ಅಸ್ತಮಿಪಸದರೊಳಗಾಗಿ ಸೈಂಧವನೆಂಬ ಚಿಂತಕನ ಮಸ್ತಕವನ್ನು ಕತ್ತರಿಸುವೆನು. ನಾನಾಡಿದ ಭಾಷೆಯನ್ನು ಕೇಳು ನೀನು. ಅಗ್ರಜ, ಅನುಜ, ಸೈಂಧವನು ಅರಲ ದುರ್ಗದೊಳಗಿರಲಿ, ಅರಿಯ ಕಡಲೊಳಗಿರಲಿ, ರವಿಯ ಮರ ಹೋಗಲಿ, ಉಡುವಣ ತೊಲಗದ ಮುನ್ನ ಅವನನ್ನು ಕೊಲ್ಲದಿರ್ತಾಳೆ. ಗುರುವದಾರ ಮುರಾಂತಕರ ಭೇದವಾದಿಯು ಹಿಂಸಾಪರನು ಗದಗುವ ದುರ್ಗತಿ ಇಳಿವನು. ಅಗ್ರಜ, ಅನುಜ, ಅರವಿಂದ ಭವ ಪುರಂದರಾದಿ ಗಂಧರ್ವ ಲೋಕ ಪೊಕ್ಕರು ಶಪಥವನ್ನು ಗೈದಿಗನು. ಇದಕ್ಕೆ ತಪ್ಪಿದರೆ ಅಗ್ನಿ ಪ್ರವೇಶವನ್ನು ಗೈದು ಮತ್ಕಾಯವಂತ ಸುಡುವನು. ಧರ್ಮನಂದನ, ಕೇಳಲ್ಲ ವಚನ.
ದೇವ. ನಿರ್ಜರಾಧಿಪ ನಂದನನಾದ ಅರ್ಜುನನ ಮಾಡಿದ ಪ್ರತಿಜ್ಞೆಯನ್ನು ದುರ್ಜನನಾದ ಸೈನ್ಯವನನ್ನ ಶಿರಾರಿಗಡುವುದಕ್ಕೆ ಮಾಡಬೇಕು ಒಂದು ವ್ಯಕ್ತಿಯನ್ನು. ಹೌದು ದೇವ. ಧನಂಜಯ ನಮ್ಮನ ಕೋರಿಕೆಯನ್ನು ಈಡೇರಿಸುವುದಕ್ಕೆ ಕಾರಣನು ನಾನು. ಅರ್ಜುನನ ಹತ್ತಿರಕ್ಕೆ ಹೋಗುವನು ಸಾರಥಿ ಅತಿ ಜಾಗೃತಿ. ದೇವ. ಅಹೋ ಮಾಧವ, ಧರ್ಮನಂದನ ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಆಲಿಸು ಮಾಧವ, ಏನೇಳಲಿ ದುಃಖವ. ಆಲಿಸು ಮಾಧವ, ಏನೇಳಲಿ ದುಃಖವ. ಕಂದನಾದ ಅಭಿಮಾನ್ಯನು ಇಂದಿನವರಿ ಮರಣವಾದನು. ಅಯ್ಯೋ ಮಾಧವ, ಚೆನ್ನಾಗಿ ಹೇಳು. ಹೇಳುವನು ಕೇಳು. ಚೆನ್ನಾಗಿ ಹೇಳು ಧರ್ಮನಂದನ. ಕಂದನಾದ ವೀರಾಭಿಮಾನ್ಯನು ಇಂದಿನವರಿ ಮರಣವಾದನು. ಮಂದಭಾಗ್ಯರು ಇರಬಾರದಿತ್ತು. ಅಹೋ ನಾರಾಯಣ, ಧರ್ಮನಂದನ ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಮಂದಭಾಗ್ಯರು ಇರಬಾರದಿತ್ತು. ಗತಿಯೇನು ದೇವಾ ದೀನ ಬಾಂಧವ. ಗತಿಯೇನು ದೇವಾ ದೀನ ಬಾಂಧವ. ಆಲಿಸು ಮಾಧವ, ಏನೇಳಲಿ ದುಃಖವ. ಆಲಿಸು ಮಾಧವ, ಏನೇಳಲಿ ದುಃಖವ. ಕೃಷ್ಣ ಮುಕುಂದ ಮುರಾರಿ ಪುತ್ರನಾದ ನಾರಾಯಣ ಮಾಡುವೆ ತಮ್ಮ ಪಾದ ಪದ್ಮಗಳಿಗೆ ವಂದನ. ಅಹೋ ಮಧುಸೂದನ, ಧರ್ಮನಂದನ ಕಂದನಾದ ಅಭಿಮಾನ್ಯನು ಇಂದಿನ ಅವಧಿ ಮರಣ ಹೊಂದಿದನು. ನಮ್ಮಂತ ಮಂದ ಭಾಗ್ಯರನ್ನು ಬದುಕಿರಬಾರದು ದೇವ ದೀನ ಬಾಂಧವ. ಧರ್ಮನಂದನ ಹಾಗಾದರೆ ಹೇಳುವನು ಕೇಳು. ನಾರಾಯಣ, ಚೆನ್ನಾಗಿ ಹೇಳು. ಬಿಡು ಬಿಡು ಚಿಂತೆಯ ಒಂಟಿ ತನಯ ಮೀರಿದ ಕಾರ್ಯಕ್ಕೆ ಏತಕ್ಕೆ ವ್ಯತೆಯ. ಬಿಡು ಬಿಡು ಚಿಂತೆಯ ಒಂಟಿ ತನಯ. ಧರ್ಮನಂದನ ಚೆನ್ನಾಗಿ ಕೇಳು. ನಾರಾಯಣ, ಚೆನ್ನಾಗಿ ಹೇಳು. ಹುಟ್ಟು ಸಾವಿನ ಸುಳಿಯಲ್ಲಿ ಸಿಲುಕಿದ ಹುಟ್ಟು ಸಾವಿನ ಸುಳಿಯಲ್ಲಿ ಸಿಲುಕಿದ ಅಸ್ಥಿರ ದೇಹವು ನಂಬಲಬಹುದೇ. ಧರ್ಮನಂದನ ಚೆನ್ನಾಗಿ ಕೇಳು. ಶ್ರೀಹರಿ, ಚೆನ್ನಾಗಿ ಹೇಳು. ಅಸ್ಥಿರ ದೇವ ನಂಬಲಬಹುದೇ. ವಿಧಿಯ ಲೀಲೆಯಲ್ಲಿ ನಡೆಯುವುದು ಜಗವು.
ಯಾವುದು ಜಗವು ಬಿಡು ಬಿಡು ಚಿಂತೆಯ ಕೊಂತಿತನಯ ಮೀರಿದ ಕಾರ್ಯಕ್ಕೆ ಏತಕ್ಕೆ ವ್ಯತೆಯ ಬಿಡು ಬಿಡು ಚಿಂತೆಯ ಕೊಂತಿತನಯ. ಮತೀತನಾದ ಧರ್ಮನಂದನ ಮಧುಸೂದನ, ಬಿಡು ಬಿಡು ನಿನ್ನ ಮನದ ಯೋಚನೆ. ಅದು ಏತಕ್ಕೆ ಗೋವರ್ಧನ? ಪ್ರಪಂಚದಲ್ಲಿ ದೈವಾಜ್ಞೆಯಿಂದ ಉಂಟಾದ ಮರಣ ತಪ್ಪಿಸಿಕೊಳ್ಳುವುದಕ್ಕೆ ದಾರಿಂದಲೂ ಸಾಧ್ಯವಿಲ್ಲ. ಹಾ ನೀನು ವಿವೇಕಿಯಾಗಿ ಚಿಂತೆ ಮಾಡಿದರೆ ಬಂದ ಫಲವೇನಿದೆ? ಹಾ ಯಮನಂದನ, ಯದುನಂದನ, ಮಗನಿಂದಲೇ ದುಃಖ, ಮಗನಿಗೋಸ್ಕರವೇ ಧನವನ್ನು ಸಂಪಾದಿಸಿಕೊಂಡು ಹಗಲಿರುಳು ಮಾಡುವರು ಲೆಕ್ಕ. ಸಹಜ ನಾರಾಯಣ. ನಿನ್ನಂತೆ ಬಡವರನ್ನು ಬಾಯಿ ಬಡಿದು ಗಳಿಸುವರು ಲೆಕ್ಕ. ಹಾ ಧರ್ಮನಂದನ, ರುಕ್ಮಿಣಿ ರಮಣ, ದೈವಾಧೀನದಿಂದ ಮಗನು ಮಡಿದು ಹೋದರೆ ನಿನ್ನಂತೆ ಮಾಡುವರು ಜನರ ದುಃಖ. ಹಾ ಧರ್ಮಜ ನಾರಾಯಣ. ಪ್ರಥಮದಲ್ಲಿ ಮಗನ ಹುಟ್ಟಲಿಲ್ಲವೆಂಬುದು ಪುತ್ರ ವಾಂಛಿತಿ ಎಂಬ ಚಿಂತೆ. ಹಾ ಪ್ರಸವ ಸುಖವಾಗಬೇಕೆಂಬುದು ದ್ವಿತೀಯ ಚಿಂತೆ. ಹಾ ಅಲ್ಲಿಂದ ಕೂಸಿಗೆ ಗ್ರಹ ದೋಷಗಳು ಬಂದು ಬಗೆ ಬಗೆಯಿಂದ ವೈದ್ಯರ ಮನೆಗೆ ತಿರುಗಾಡುವುದು ಮೂರನೇ ಚಿಂತೆ. ಇದು ಸಹಜ ಕೃಷ್ಣ. ಧರ್ಮನಂದನ, ನಾರಾಯಣ. ಏನೋ ಬಡತನವಿದ್ದರೂ ಮಗನನ್ನು ವಿದ್ಯಾವಂತನಾಗಿ ಮಾಡಬೇಕೆಂಬುದು ನಾಲ್ಕನೇ ಚಿಂತೆ. ಇದು ನಿಜ ನಾರಾಯಣ. ಧರ್ಮಜ, ಮಧುಸೂದನ, ನಿನ್ನ ಮಗನಂತ ಯೌವನ ಬಂದು ಪ್ರಾಪ್ತಿಯಾಗಲು ಮೆಲ್ಲನೆ ಧನಿಕರ ಮನೆಗೆ ಸುಳಿದಾಡಿ ಸಾಲವನ್ನಾದರೂ ಮಾಡಿ ವಿವಾಹವೆಸಗಬೇಕೆಂಬುದು ಐದನೇ ಚಿಂತೆ. ಇದು ಲೋಕಾರೂಢಿ ಅಲ್ಲವೇ ನಾರಾಯಣ? ಧರ್ಮನಂದನ, ಯದುನಂದನ, ಅಯ್ಯೋ ನಮ್ಮ ಮ್ಯಾಲವೇ ಮುರಿಯಿತೆಂದು ಗೋಳಾಡುವರು ಏಳನೇ ಚಿಂತೆ. ಹಾ ಸೊಸೆ ಮಕ್ಕಳ ಕಡೆಯಿಂದ ಕೋಲಿಲಿ ಒಡಿಸಿಕೊಂಡು ಮೂಲೆಯಲ್ಲಿ ಯೋಚಿಸುತ್ತಾ ಕುಳಿತುಕೊಳ್ಳುವುದು ಆರನೇ ಚಿಂತೆ. ಹಾ ಧರ್ಮನಂದನ, ಮಧುಸೂದನ, ಅಯ್ಯೋ ನಿನ್ನ ಮಗನಂತೆ ಆಯುಷ್ಯ ಅಳಿದು ಹೋದರೆ ಅಯ್ಯೋ ನಮ್ಮ ಮೇಳವೇ ಮುರಿಯಿತೆಂದು ಗೋಳಾಡುವರು ಏಳನೇ ಚಿಂತೆ. ಹಾ ಧರ್ಮಜ, ಶ್ರೀಹರಿ, ತನ್ನ ನಿಜವನ್ನು ತಾನೇ ನೋಡಿಕೊಂಡರೆ ಜನನಿ ಜನಕುವರೆಂಬುವರು ಯಾರ್ಯಾರು? ಹಾ ಪುತ್ರ ಮಿತ್ರ ಪೌತ್ರರೆಂಬುವರು ಯಾರ್ಯಾರು? ಹಾ ಕಮಲ ಪತ್ರದಲ್ಲಿ ಕಾಣುವ ಜಲದ ಗುಳ್ಳಿಯಂತೆ ಈ ಜೀವನವು ಬಹುಚಪಲವಾದದ್ದು. ಹಾ ಬಂಧು ಬಾಂಧವರು ಸತಿಸುತ್ತರೆಂಬುವರು ಸಂತೆ ಕೂಟದಂತೆ ಕೂಡಿ ಬಯಲಾಗಿ ಹೋಗತಕ್ಕದ್ದು. ಹಾ ಧರ್ಮನಂದನ, ಆಪತ್ ಬಾಂಧವ, ಸಿರಿಯಿದ್ದರೆ ತಾನು ಸಂಪಾದಿಸಿದ ಧನವೆಂಬ ಮಾಂಸವನ್ನು ಅಪರಿಸಬೇಕೆಂದು ಕುಳಿತಿರುವರು ಸ್ತ್ರೀ ಪೌತ್ರಾದಿಗಳೆಂಬ ಹದ್ದುಗಳು. ಹಾ ಧರ್ಮಜ, ಪರಮಾತ್ಮ, ಕೈ ಬಿಟ್ಟ ಪೋದ ಫಲಕ್ಕೆ ಆಸೆ ಪಟ್ಟು ಮಿಡಕಬಹುದೇ? ಹಾ. ನಿನಗೇನು ತಿಳಿಯದೆ ಧರ್ಮಭೂಪ, ಬಿಡು ಬಿಡು ನಿನ್ನ ಪುತ್ರ ದುಃಖದ ತಾಪ. ಏಕಪಟ ನಾಟಕನಾದ ಶ್ರೀಕೃಷ್ಣ ಏ ಭೀಮಸೇನ, ಇದರಿಟ್ಟನ ಪುತ್ರ ಶೋಕವನ್ನ ಬೆಳೆಸಬದಕ್ಕೆ ಉಪಶಾಂತಿ ಎಂಬೇಳುವುದಕ್ಕೆ ಬಂದಿಯನೋ ವಿಕ್ಕಣ. ನಾನೇನು ಮಾತನಾಡಿರುವ ಭೀಮಸೇನ? ಇಂದಿನ ಅವಧಿ ಅಭಿಮಾನ್ಯನನ್ನು ಕೌರವಾದಿಗಳಿಂದ ಕೊಲ್ಲಿಸಿದೆ. ಈಗ ಏನು ಹರಿಯದವನಂತೆ ಬೇಳುವುದಕ್ಕೆ ಬಂದಿಯೇನೋ ಸುದ್ದಿ? ಏ ನಗದರನೇ, ಏ ತಿಂಡಿಕೊರನೆ, ಜೀವಜಾಲ ಅಂಗಳ್ಯಕ್ಕೆ ಸೂತ್ರಧಾರನಾಗಿ ಮಗನಾದ ಅಭಿಮಾನ್ಯನನ್ನು ಕಾಪಾಡುವುದು ನಿನಗೆ ಅತಿಶಯವೇ? ಹೇ ನಾರಾಯಣ, ಏ ಭೀಮಸೇನ, ಎಂಬಂದ ಮಾಯಾಕಾರನು ಸೋದರ ಅಳಿಯನಾದ ಅಭಿಮಾನ್ಯನನ್ನು ಉಳಿಸಿ ಏನೋ ಮುರಹರಿ, ನಿನ್ನ ಮಾತ್ರ ನಾನೆಂದಿಗೆ ನಂಬಲಾರೆನೋ ಶ್ರೀಯರೇ. ಆಹಾ, ಏನು ಮಾತನಾಡಿ ವೈನಂದನ? ಎಂತ ಮಾತನ್ನಾಡಿದನ ಮಾವ? ನಿನಗೆ ತಕ್ಕೆ ಬಂದದಿಗಿತ್ತು ಇಂಥ ಮೂರ್ಖತನ. ಮಗನ ಮರಣದಿಂದ ಆವರಿಸಿತು ಮಾವ. ನಿನಗೇನು ಪುತ್ರ ಶೋಕದ ಚಿಂತೆಯೋ ಇಲ್ಲವೇ ಐಶ್ವರ್ಯ ಭ್ರಷ್ಟರಾದರೆಂಬ ಭ್ರಾಂತಿಯೋ? ಮಗನ ನಷ್ಟನಾದ ನಮ್ಮ ಚಿಂತ ಕೃಷ್ಣ. ಅರಣ್ಯದವಳು ಕಂಡ ಕಂಡ ಕಾಯ ಹಣ್ಣುಗಳನ್ನು ತಿಂದ ಮತಿ ಭ್ರಮಣೆಯು ಆಯುಷ್ಯ ಮುಗಿದು ಅಭಿಮಾನ್ಯನ ಮರಣವಾದರೆ ಎನ್ನ ಮೇಲೆ ಇಷ್ಟು ಬೇಸರವೇತಕ್ಕೆ? ರುಕೋದರ, ನಾನೇನು ಮಾಡಿದ ಅಭಿಮಾನ್ಯನ ಸಂಹಾರ ಮಾಡಿದ್ರ ಕೃಷ್ಣ? ನಿಮ್ಮ ಪ್ರಾಣಕ್ಕೋಸ್ಕರವೇ ದ್ವಾರಕಿಯನ್ನು ಬಿಟ್ಟು ನಿಮಗೆ ಬಿಟ್ಟಿ ದುಡಿಯುವನು. ನಿಮ್ಮ ಮನ ಬಯಕೆಯನ್ನು ಈಡೇರಿಸುತ್ತಾ ಬಂದಿರುವನು. ಎನ್ನ ಕಡೆ ತಪ್ಪೇನಿದೆ? ನಿನಗೆ ತಿಳಿದರೆ ಹೇಳು, ಇಲ್ಲವಾದರೆ ಇಲ್ಲಿ ಕುಳಿತಿರುವ ಬಲ್ಲವರನ್ನಾದರೂ ಹೋಗಿ ಕೇಳು. ಏ ನಾರಾಯಣ, ಬಿಡು ಬಿಡು ನಿನ್ನ ಕಪಟದ ಗುಣ. ಸಕಲಂತ ಯಾಮೆಯಾಗಿಯೋ ಸುಕುಮಾರನನ್ನ ಕೌರವರ
ಗೊಲ್ಲದೆಯರ ಪಾಲ್ ಬೆಣ್ಣೆಯನ್ನ ಕದ್ದು ತಿನ್ನವೇ ಪುಲ್ಲಲೋಚನರೇ ಏ ಭೀಮಸೇನ, ನಿನ್ನ ಗುಣಗಳೆಲ್ಲ ನಾ ಬಲ್ಲೆನು. ನೀನೇನ ಬಲ್ಲೆಯೋ ಭೀಮಸೇನ? ಹೃದಯಾಂತರಗತನಾಗಿ ಅಭಿಮಾನ್ಯ ನನ್ನ ಕೌರವರ ನಿಖರದೊಳಗೆ ಸಂಹಾರ ಮಾಡಿಸಿದೆ. ನಮಗೆ ಇಲ್ಲದ ದುಃಖವಂ ತಂದೊಡ್ಡಿದೆ. ನಮ್ಮ ಅಣ್ಣ ತಮ್ಮಂದಿರಿಗೆ ಕಣ್ಣೀರು ತರಿಸಿದೆ. ಎಂತ ಅನ್ಯಾಯವನ್ನ ಮಾಡಬಹುದೇ ಕೃಷ್ಣರಾಯ? ನಿನ್ನ ಚಮತ್ಕಾರ ಎನ್ನ ಮುಂದೆ ತೋರು ಬಂದರೆ ನಿನ್ನ ತೋರ ಕಬರವನ್ನು ನಿನ್ನ ಅಗ್ರಜ ಬಲರಾಮ ಮೊದಲಾದ ಯಾದವರ ಪರಿವಾರವೆಲ್ಲ ಸೇರ ಸಮುದ್ರಕ್ಕೆ ಒತ್ತು ಒತ್ತು ಒಯ್ಯದೆಂದರೆ ಬಾಬು ಬಾಬುರೇ. ರಾಜನಂದು ನಾಮವೇತಕ್ಕೆ ನಾರಾಯಣ ಎನ್ನ ಖರದಲ್ಲಿ ಮೆರೆಯುವ ಗಜಾರ್ದಂಡವನ್ನು ನೋಡಿ ಮಾತನಾಡು ಈ ಕ್ಷಣ. ಭೀಮಸೇನ, ಹಾಗಾದರೆ ಹೇಳುವನಿ ಕೇಳು. ನಾರಾಯಣ ಬೇಡೋ ಬೇಡೋ ಬೆಂಕವ ಭೀಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ. ಚೆನ್ನಾಗಿ ಕೇಳು. ಬೇಡೋ ಬೇಡೋ ಬೆಂಕವ ಭೀಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ. ಚೆನ್ನಾಗಿ ಕೇಳು. ಚಕ್ರಪಾಣಿಯ ಮೇಲೆ ನೀನು ಗದೆಯನ್ನು ಎತ್ತಿ ತೋರುವೆಯ. ಚಕ್ರಪಾಣಿಯ ಮೇಲೆ ನೀನು ಗದೆಯನ್ನು ಎತ್ತಿ ತೋರುವೆಯ. ಇಂದಿನ ದಿನ ಜಯದ್ರಥನೊಡನೆ, ಇಂದಿನ ದಿನ ಜಯದ್ರಥನೊಡನೆ ಏನಾಯ್ತು ಹೇಳು ನಿನ್ನ ಬಾಳು, ಏನಾಯ್ತು ಹೇಳು ನಿನ್ನ ಬಾಳು. ಬೇಡೋ ಬೇಡೋ ಬೆಂಕವ ಭೀಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ, ನಾ ಬಲ್ಲೆನು ನಿನ್ನಯ ಪರಾಕ್ರಮ. ಏ ಬಕಾರಿ, ಮಧುಮಖನಾಗಿ ಒದರದಿರು, ಸಾಕು ಮಾಡು ನಿನ್ನ ದುರಿಕ್ತಿಗಳು. ಅದು ಅದಕ್ಕೆ ನಾರಾಯಣ ಚಕ್ರಪಾಣಿಯ ಮೇಲೆ ವಿಕ್ರಮನಂತೆ ಗದೆಯನ್ನೆತ್ತು ತೋರಿಸುವಂತೆ ಸ್ವಲ್ಪ ತಾಳು. ಸಹಜವಾಗಿ ತೋರುವೆನು ನಾರಾಯಣ. ನಿನ್ನ ಯುದ್ಧದೊಳ ಜಯದ್ರಥ ನಡೆ ಏನಾಯ್ತು ನಿನ್ನ ಬಾಳು? ರುಕೋದರ ಬಿಡು ಬಿಡು ನಿನ್ನಯ ಭೀಕರ. ಏ ಜಡಜಾಕ್ಷರೇ, ಏ ತಿಂಡಿಕೋರನೆ, ನೀನ್ಯಾವ ದೊಡ್ಡ ವಿಕ್ರಮನು? ನೀನು ದೃಢ ವಿಕ್ರಮನ. ಕಾದಾಡಲಾರದೆ ಓಡಿ ಹೋಗಿ ಕಾಲಯಮನನ್ನು ಕೊಲ್ಲಿದೆ. ಹಾ. ಏ ಪದುಮರಾತ್ರರೇ, ಏ ಭೀಮಸೇನ, ಅದನ್ನ ಮಾಡಲಾರದೆಯೇ ಮಧುಕೈಟವರನ್ನು ಬೇಡಿ ಕೊಲ್ಲಿದಿ. ಹಾ. ಏ ನಗದರನೇ, ಏ ವಾಯುನಂದನ, ಕಾಳಗವನ್ನು ಎಸಗದೆ ಮಗದನನ್ನು ಕೈ ಮಾಡಿ ಕೊಲ್ಲಿದಿ. ಹಾ. ಓಹೋ ರಾಕ್ಷಸರಾದ ದಪ್ಪಿಗೆ ನಿರ್ದಯಂ ತೋರಿಸ ನಿತ್ಯಂ ತೊರೆದು ಮುದ್ದು ಮುಖಿಯರಾದ ಗೊಲ್ಲತೆಯರಂ ಕದ್ದೊಯ್ಯಿ ಬೆರಂದು ವಾರದಿ ಮಧ್ಯದೋಳು ಮನೆಗಟ್ಟಿರಿ. ಹಾ. ಏ ಕೃಷ್ಣ, ಏ ಭೀಮಸೇನ, ತಪ್ಪಿಗೆ ಯುದ್ಧ ಮಾಡಲಾರದೆ ಓಡಿ ಹೋಗಿ ನೀರಿನೋಳು ಹಡಿಗೆಗೊಂಡು ಹಾ.
ರಾತ್ರಿ ಜಾವರನೋಳು ಭದ್ರತರವಾದ ರುದ್ರನು ಪಡೆದ ಮಹಾತ್ಬಲ ಸಾಲಿಗೆ ಬೆಂಡ ಕದ್ದದಿಂದ ಸೊದ್ದಿ ಎಂಬೇಳುವುದಕ್ಕೆ ಬಂದಿರುವೆ. ಏ ಪದ್ಮಾಕ್ಷರ, ಏ ತಿಂಡಿಕೋರನೆ, ಒಂದೆರಡು ಮಾತುಗಳನ್ನು ಕೇಳಿದರೆ ಎನ್ನರು ಜಡದಾದದಲ್ಲಿ ಹಡಿಗಿರುವ ಕೋಪವು ಎದ್ದು ಬರುವುದು. ನಾರಾಯಣ, ಬಿಡು ನಿನ್ನ ಕಬಡದ ಗುಣ. ಎಲ್ಲ ಭೀಮಸೇನ, ನಾರಾಯಣ, ರೋಷಬದ್ಧರಾದ ರಕ್ಕಸರೊಡನೆ ಯುದ್ಧ ಮಾಡಲಾರದೆ ಓಡಿ ಹೋಗಿ ಸಮುದ್ರದ ಮಧ್ಯದಲ್ಲಿ ಹಡಗಿದೆಯಾ ಎಂದು ಬುದ್ಧಿ ಇಲ್ಲದೆ ಮಾತನಾಡಿದರೆ ಆಡಿದನ ಕೃಷ್ಣ. ಭೀಮಸೇನ, ನಾರಾಯಣ, ಮದ್ಯಪಾನಿಗಳಿಂದ ದೇವತಾದಿಗಳಿಗೆ ಉಪದ್ರವ ಕೊಟ್ಟ ಕ್ಷುದ್ಧ ರಕ್ಕಸರನ್ನು ಅದ್ದುಪಾಲು ಮಾಡಿ ತದ್ದು ಬರೆದಿ ಭಕ್ತರನ್ನು ಉದ್ಧರಿಸಿರುವೆನು. ನಿನ್ನಂತೆ ಅರ್ಧನಾರೇಶ್ವರನನ್ನು ಮೆಚ್ಚಿಸಿ ರುದ್ರ ರೂಪ ಪಡೆದ ಕಾರಣ ಜಯದ್ರಥನಂ ಗೆದ್ದ ವೀರಾಜಿ ವೀರನು ನೀನಲ್ಲವ ಮಾರುತಿ. ಬಿಡಬಿಡಿ ಯಾತಕ್ಕೆ ಮಾತನಾಡುತ್ತಿ? ಏ ಜನಾರ್ದನ, ಏ ನರವರನೇ, ಆ ರಜತಾದ್ರಿವಾಸ ನಮ್ಮ ಅರ್ಧನಾರೇಶ್ವರನಂದು ಹಾಡಿದೆಯಲ್ಲ, ನಿನ್ನಂತೆ ಅರ್ಪೂರ್ಣನಾರೇಶ್ವರನಾದ ಆತನಲ್ಲ. ಬುದ್ಧಿ ಶೂನ್ಯನಾದ ಕೌರವನ ಬಲ ಸಮೂಹಂ ಕಲಿಕೆ ಮತ್ತು ಕೆಳ ಹೊಂದಿದ್ದನು. ಸಿಂಧು ದೇಶಾಧಿಪನಾದ ಸೈನ್ಯವನ್ನು ಒಂದು ದಿನ ಪರಶಿವನಿಂದ ಒಂದು ದಿನ ರುದ್ರ ರೂಪಂ ಪಡೆದು ನಮ್ಮನ್ನು ಗೆದ್ದಿರುವನು. ಚರಾಚರ ಪಿಂಡಾಂಡಗಳಲ್ಲಿ ಉದರ ಮಂಡಲಲ್ಲಿ ಅಡಿಗಿಸಿ ಕಂಡುವ ತಿಂಡಿ ಭಾಗನು ನಾನಲ್ಲ. ಏ ನಾರಾಯಣ, ಏ ವಾಯುನಂದನ, ನಿಶಾಚರನಾದ ವೀರ್ಯಣ್ಣ ಕಸ ಗಣನವಿಲ್ಲದೆ ಬಳ್ಳಿಸಿಕೊಳ್ಳಿಯೋ ವೇಕ್ಷಣ. ಎಲ್ಲ ಭೀಮಸೇನ, ನಾರಾಯಣ, ಕಂಡ ಮಾಂಸಗಳನ್ನು ತಿಂದ ಪುಂಡ ರಕ್ಕಸಿ ಎಂಬ ಇಡಂಬಿಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡವನಿಗೆ ಈ ಪುಂಡರಿಕಾಕ್ಷಕನು ನೆಲೆಯು ಕಂಡು ಬರುವುದೇ? ರಾಜ್ಯ ಭಂಡಾರವನ್ನು ಕಳೆದುಕೊಂಡು ಭೂಮಂಡಲದೊಳಗೆ ತಿರುದಂಡವನಿಗೆ ಜ್ಞಾನ ಮುಂಕುಗೊಂಡು ಪ್ರಕಾಶಿಸುವುದೇ? ಸಾಕು ಸಾಕು ಬಿಡು ವಾಯುನಂದನ, ವಿವೇಕವಿಲ್ಲದೆ ಮಾತನಾಡಿದರೆ ಬಂದ ಫಲವೇನೇ ಕ್ಷಣ. ಏ ಕೃಷ್ಣ, ಏ ಭೀಮಸೇನ, ನಿನ್ನಂತೆ ಕರಡಿಯ ಮಗಳನ್ನು ಮದುವೆ ಮಾಡಿಕೊಂಡವರು ಯಾರು? ನಿನ್ನಂತೆ ಇಡಂಬಿಯನ್ನು ಮದುವೆ ಮಾಡಿಕೊಂಡು ಹೋದದ್ದಾರು? ಏ ಗರುಡ ವಾಹನರೇ, ಏ ತಿಂಡಿಕೋರನೆ, ನಿನ್ನದ ನೋಡಿದರೆ ಹುರುಡಿಲ್ಲ ಬಿಡು ನಿನ್ನ ಗಾರಡಿತನವನ್ನು ಬೇಗನೆ. ಏ ಕೃಷ್ಣ, ಏ ಭೀಮಸೇನ, ಸುಂದರ ವದನೆಯಾದ ಜಲಂಧರನ ಸತಿರೊಂದಿಗೆ ಮನಸೋತು ರಥ ವಿಲಾಸತೆ ಮತ ಮಣಿಸಿ ನಿನ್ನಂತೆ ಪರಶ್ರೀಯರನ್ನು ಬಯಸಿರುವೆ ನಾನು. ಏ ವಿಸಜಾಕ್ಷರ, ಏ ವಾಯುನಂದನ, ಸರಿಯಾಗಿ ಯುದ್ಧವನ್ನು ಮಾಡಿ ಗೆದ್ದಿಯೋ ಮುರಬರ್ಧನ. ಸಾಕು ಮಾಡೋ ನಿನ್ನ ಕಪಟದ ಗುಣ. ಎಲೆ ತಿಂಡಿಕೋರನೆ, ಏ ನಾರಾಯಣ, ಚಂಡದ ಓಲು ಕಣ್ಣು ಕೊರದಾಡುಗಳುಳ್ಳ ಪುಂಡ ರಕ್ಕಸಿ ಎಂಬ ಜೀವದಂಡಗಳಂ ಪ್ರಚಂಡ ತರವಾದ ಚಕ್ರವಂ ಧರಿಸಿ ಖಂಡನದೆ ಭೂಭಾರಕರುಂಡಂ ಖಂಡಿಸಿ ಚಂಡನಾಡಿರುವನು. ನಿನ್ನಂತೆ ಬಕಾಸೂರನಿಗೆ ಮಾಡಿದ ಬಂಡಿ ಅನ್ನವಂ ತಿಂದ ಗಂಡುಗಲಿಯಾರರು ಕೋದರ ಕೂಳೆ ಪಾಂಡ್ಯನೆಂಬುದೀರ. ಏ ಪುಂಡರೀಕಾಕ್ಷರೇ, ಏ ತಿಂಡಿಕೋರನೆ, ಒಕ್ಕನಿಗೆ ಮಾಡಿದ್ದು ಬಂಡಿ ಅನ್ನ ತಿಂದಿದ್ದು ಎನ್ನದೇನು ಅತಿಶಯವೋ? ನಿನ್ನಂತೆ ಚರಾಚರ ಪಿಂಡಾಂಡಗಳಲ್ಲಿ ನಿನ್ನಂತೆ ಉದರ ಮಂಡಲದಲ್ಲಿ ಅಡಗಿಸಿಕೊಂಡಿರುವ ತಿಂಡಿ ಭಾಗನು ನಾನಲ್ಲ. ಏ ಕೃಷ್ಣ, ಏ ಭೀಮಾ, ಶಾಸರನಾದ ವೀರ್ಯಣ್ಣ ಕಶ್ಯಪ್ಪನ ಬಸರನ್ನು ಸೀಳಿ ವೇಷಿಕೆವಿಲ್ಲದಂತೆ ರಕ್ಕಸನಂತೆ ರಕ್ತಪಾನ ಮಾಡಿ ಒಡಲ ರಜ ಕಂಡಿಲ್ಲವೋ ಕೇಶವ? ನಾನ್ ಬಲ್ಲೆನೋಗೋ ನಿನ್ನ ಗುಣವ. ನಿಲಂಪಾದಿಗಳಿಗೆ ತಾಳಿಯನ್ನಿಟ್ಟು ಕೂಳ ರಕ್ಕಸೀನಪ್ಪ ಹಿರಣ್ಯ ಕಸಪ್ಪನ ಬಸರು ಸೀಳಿ ರಕ್ತಪಾನ ಮಾಡಿ ನರಸಿಂಹ ಲೀಲೆ ಎಂಬ ತೋರಿಸಿರುವನು. ನಿನ್ನಂತೆ ಅರ್ಧನಾರೇಶ್ವರನನ್ನು ಮೆಚ್ಚಿಸಿ ರುದ್ರರೂಪಂ ಪಡೆದ ಕಾರಣ
ಜಯದ್ರಥನಂ ಗೆದ್ದ ವೀರಾದಿ ವೀರನು ನೀನಲ್ಲವೋ ಮಾರತಿ, ಬಿಡಿ ಬಿಡಿ ಯಾತಕ್ಕೆ ಮಾತನಾಡುತ್ತಿ? ಏ ಪದ್ಮಾಕ್ಷರೇ, ಏ ನರವರನೇ, ಮುದ್ದು ಮುಗಿಯರಾದ ಕೊಲ್ಲತಿಯರ ಮೆಲ್ಲದ್ದು ನೋಡಿ ಮುದ್ದೆ ಪಾಲಗಳ ಮೆದ್ದು ನಿಂದೆ ಗೋವುಗಳಂ ಕಾದುಕೊಂಡು ಬಂದಿರುವೆನೇನೋ. ಹಾ. ಏ ನಾರಾಯಣ, ಏ ವಾಯುನಂದನ, ಬುದ್ಧಿ ಯಾರೋ ದೇವಕಿಯ ಬಾಲ, ನಿನ್ನಲ್ಲಿರುವುದೆಲ್ಲ ಮುರುಳುಗೊಳಿಸುವಂತ ಮಾಯಾಜಾಲ. ನಿನ್ನ ತಪ್ಪುಗಳ ಮೆಣಸಲಕ್ಕೆ ಕೊಂದರೆ ಒತ್ತು ಸಾಲದೋ ಮಾಧವ, ನಾನ್ ಬಲ್ಲೆನೋಗೋ ನಿನ್ನ ಗುಣವ. ಶ್ರೇಷ್ಠವಾದ ಭೂಸುರರ ವೇಷವಂ ತೊಟ್ಟು ದೃಪದನ ಪಟ್ಟಣದೆ ಅಸಿಯಂ ಕರಿಯದೆ ಹೊಟ್ಟೆಯನ್ನ ಬಡಿದು ತೋರಿಸಿದಾಗ ತಟ್ಟನೆ ಕಿರಬಳವಾಗಿದ್ದ ಉಂಗರವನ್ನು ಕೊಟ್ಟಿದ್ದು ಇದು ಒಂದು ತಪ್ಪು. ಭೀಮಸೇನ, ಬಲಭದ್ರನಿಗೆ ನೀತಿ ಎಂಬೋದಿಸಿ ನನ್ನ ಅನುಜನಾದ ಮಧ್ಯಮ ಪಾಂಡವನಿಗೆ ನನ್ನ ಸೋದರಿಯಾದ ಸುಭದ್ರಿಯನ್ನ ಕೊಟ್ಟಿದ್ದಂತ ಮೊದಲೇ ತಪ್ಪು. ನಿನ್ನ ಸಮರ ಸಾಧನಾಗಿ ಮಾಡಿರುವೆ ಮಾವ. ಗೋರಿ ಅರಣ್ಯದಲ್ಲಿ ಕಣ್ಣು ಮಣಿ ಅಣ್ಣನ ಮೊದಲನೇ ಸ್ಥಾನಕ್ಕೇರಿಸಿ ನಿಮ್ಮ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾನಾನದಲ್ಲಿ ಕಾದುಕೊಂಡು ಬಂದಿದ್ದು ಇದು ಒಂದು ತಪ್ಪು. ಕೀರ್ತಿಯಂ ಬೆಳೆಸುವುದಕ್ಕಾಗಿ ಮಾಡಿರುವೆ ಮಾವ. ಗಂಡಗಲಿ ನಿನ್ನ ಅನುಜನಾದ ಎನ್ನ ಎಂಡರ ಮಕ್ಕಳನ್ನು ಬಿಟ್ಟು ಬರದೇ ಬಂಡಿಯನ್ನು ಓಡಿಸಿದ್ದಂತ ಮೊದಲೇ ತಪ್ಪು. ಕುಂತಿ ಪುತ್ರನೇ, ಇನ್ನು ಅನಂತ ತಪ್ಪುಗಳಿವೆ. ಪಾಪ ಪಾಪ ನೀನಾಗ್ಲಿಕ್ಕೂ ಸೇರಿಸಿಕೊಂಡಿಗೋ ಭೀಮಸೇನ. ಸೇರಿಸಿ ಕೃಷ್ಣನ ತಪ್ಪುಗಳ ನೀಕ್ಷಣ. ಏ ಭೀಮಸೇನ, ನೀಲ ನಟನ ಎಂದ ನಾಟಕ ಸೂತ್ರಧಾರನಾಗಿ ಯಾತಕ್ಕಾಡಿಯೋ ಎನ್ನ ಮನಕ್ಕೆ ನಾಟವಂತ ಎಂತ ಏಟು ಮಾತುಗಳನ್ನು ಏಟ ಮಾತುಗಳನ್ನಾಡಿರ್ಬೇಕು ಭೀಮಸೇನ. ಕಲಿಯುವುದಕ್ಕೆ ಎಷ್ಟು ದಿನದಿಂದ ಮಾಡಿದ್ದಿ ಮರೆಯದಂತೆ ನೀನು. ನಿನ್ನ ಶ್ರೇಷ್ಠವಾದ ಪಾದಕ ಬಲದೋಳು ಮನನೆಷ್ಟವಲ್ಲರ ಕೆಟ್ಟಡೆಯೊಳ ಎದ್ದರು ಅವರ ಕಷ್ಟಗಳನ್ನು ಪರಿಹರಿಸಿದೆ. ಭಕ್ತ ವತ್ಸಲ ನಂಬ ಬಿರುದಿಗೆ ಹಾನಿ ಬಾರದಂತೆ ಯಾರ್ಯಾರ ಇಷ್ಟಪಟ್ಟ ಕಾರ್ಯವೂ ನಿಂತು ದಿಟವಾಗಿ ನಡೆಸಿದೆ. ಏ ಕೃಷ್ಣ, ಏ ಭೀಮಸೇನ, ಭಕ್ತ ವತ್ಸಲ ನಂಬ ಬಿರುದಿಗೋಸ್ಕರ ಭಕ್ತ ವತ್ಸಲೆಂಬ ಬಿರುದಿಗೆ ಆನೆ ಬಾರದಂತೆ ಎತ್ತಿರಿವಿ ದಶೆ ಅವತಾರವನ್ನು. ಏ ಪುರುಷೋತ್ತಮನೇ, ಏ ವಾಯುನಂದನ, ಇಲ್ಲಿ ಬಿಟ್ಟಿ ದುಡಿಯುವುದು ಯಾರಿಗೆ? ನಿಮಗಾಗಿ. ಎಂತ ನೆಟ್ಟೋರವಾದ ನುಡಿಗಳನ್ನು ಆಡುವುದು ಮಾತ್ರ ಸಾಕು ಮಾಡು ಬೇಗನೆ. ಬಾಲಕನಾದ ಧ್ರುವನಿಗೆ ಮೇಲಾದ ಪದವಿಯನ್ನು ಹೇತಕ್ಕೆ ನೇಮಿಸಿದೆ. ಬಲಶಾಲಿಯಾದ ಬಲ ಚಕ್ರವರ್ತಿ ಬಾಗಿಲೆಂಬೇತಕ್ಕೆ ಕಾದಿ. ಏ ಜಡಜಾಕ್ಷರೇ, ಏ ಭೀಮಸೇನ, ನಿನ್ನ ಪಾದ ಜಡಜಾಂಗಳದಲ್ಲಿ ಮನವೆರಗದ ಕೊಡಗಲಿ ಪಾರ್ಥನಿಗೆ ಮಡದೆ ಮಕ್ಕಳ ತೊರೆದು ನರನಿಗೆ ಸಾರಥಿಯಾಗಿರುವೆ. ಭಕ್ತ ವತ್ಸಲೆಂಬ ಬಿರುದಿಗೆ ಹಾನಿ ಬಾರದಂತೆ ನರನಿಗೆ ಸಾರಥಿಯಾಗಿರುವೆ. ಏ ಭೀಮಸೇನ, ಏ ಕೃಷ್ಣ, ಏ ವಾಯುನಂದನ, ನಿನ್ನ ಇಷ್ಟದಂತೆ ಭ್ರಷ್ಟ ಕೌರವ ನಿನ್ನ ಇಷ್ಟದಂತೆ ಭ್ರಷ್ಟ ಕೌರವರೊಡನೆ ನಿನ್ನಿಷ್ಟದಂತೆ ಮಗನನ್ನು ನಷ್ಟ ಮಾಡಿಸಿದೆ. ನಮ್ಮ ಸೋಕಾಗ್ನಿಯೋಳ ಬೆಂಕಿಯ ಮೊಟ್ಟೆಯನ್ನಿಟ್ಟು ಮೇಲೆ ನಿಟ್ಟೂರದ ಮಾತುಗಳನ್ನಾಡಿವೆಯಾ? ಏ ಕೃಷ್ಣ, ಏ ವಾಯುನಂದನ, ಥಟ್ಟನೆ ಕೋಪಗೊಂಡರೆ ಕಂಡಲೀಕರ ಮಂಡೆಗಳನ್ನು ಅಡೆಗುಟ್ಟಿ ಹೊಡೆಗೆಟ್ಟ ಮುಕುಟಾಕ್ರಮ ಖಂಡಿಸಬೇಕು ಎನ್ನ ಗಜಾರ್ದಂಡವು ನಿನ್ನ ಮಂಡೆಯ ಮೇಲೆ ದಂಡವಾಡವದರಳು. ಏ ಕನುಜಾಕ್ಷನಿಯೇ, ನಿನಗೆ ಅಂಜುವನಲ್ಲೋ ಈ ಕಲಿಭೀಮಸೇನ. ಕೆಂಜಡಿಯ ಶಿವನು ಅಂಜಲಿ ಬದ್ಧನಾದ ಭಕ್ತ ಸಂಜೀವಿನಾಗಲಿಲ್ಲವೇ? ಕಳಸಿರೋಮಣಿಯಳಾದ ಪಿಟ್ಟಮ್ಮನ ಬಾಣಾಸುರನ ಭಕ್ತಿಗೆ ಮೆಚ್ಚಿ ಆ ಪಾಲಾಕ್ಷನು ಅವನಿಗೆ ಪಾಸುವ ಶಸ್ತ್ರ ಕೊಡಲಿಲ್ಲವೇ? ಶ್ರೇಷ್ಠ ಭಕ್ತ ಶಿರೋಮಣಿಯಳಾದ ಪಿಟ್ಟಮ್ಮನ ಹಿಟ್ಟಿನ ದೋಷಿಗಾಗಿ ಅಷ್ಟಮೂರ್ತಿಯು ಕೆರೆಗಟ್ಟಿಗೆ ಮಣ್ಣು ಹೋರಲಿಲ್ಲವೇ? ಏ ಕೃಷ್ಣ, ಏ ವಾಯುನಂದನ, ಅಂಬುಜಾಕ್ಷಿಯಾದ ಪರನಾರಿ ಎಂಬ ವಾರಂಗನೆ ಕುಂಭ ಕುಶಲಗಳನ್ನು ನೋಡಿ ಶಿವಲಿಂಗವೆಂದು ಅಂಬಲಿಸಿ ಪೂಜಿಸಿದರೆ ಆ ಸಾಂಬ ಶಿವನು ಅವನಿಗೆ ಪಡಿವಂ ಕೊಡಲಿಲ್ಲವೇ? ಇದೇ ಫಲ್ಗುಣನಿಗೆ ಪಾಲಾಕ್ಷನು ಪಾಸುವ ಶಾಸ್ತ್ರ ಕೊಡಲಿಲ್ಲವೇ? ಏ ಕೃಷ್ಣ, ಏ ವಾಯುನಂದನ,
ಭಕ್ತ ರಕ್ಷಕಮಣಿ ಎಂಬ ಬಿರುದು ಕಟ್ಟಿ ಹಾ. ನನಗೆ ಒಂದು ಉಂಗ್ರವನ್ನು ಕೊಟ್ಟನೆಂದು ಗಟ್ಟಿಯಾಗಿ ಬೇಳುವುದಕ್ಕೆ ನಿನಗೆ ಸ್ವಲ್ಪವಾದರೆ ನಾಚಿಕೆ ಮುಟ್ಟಲಿಲ್ಲವೇ? ಏ ಭೀಮಸೇನ, ನಿನ್ನ ವಸ್ತ್ರಾಭರಣಗಳ ಒಟ್ಟಿಗೆ ಒತ್ತಿಡಿಸಿ ಸಾಲವನ್ನು ತಂದು ಸಂರಕ್ಷಣೆ ಮಾಡಿದ್ದು ಮರೆತೆಯ? ಹಾ. ಸೃಷ್ಟಿಸಿತಿ ಲಯಕ್ಕೆ ಕಾರಣಕರ್ತರೆಂದು ಶ್ರೇಷ್ಠವಾದ ಶ್ರುತಿಗಳೆಲ್ಲ ಹಾಗಾದರೆ ಸುಳ್ಳು ಮಾಡುವಿಯ? ಏ ನಾರಾಯಣ, ಹಾ. ಏ ಕಪ್ಪು ಬಣ್ಣವುಳ್ಳ ಕೃಷ್ಣ, ಏ ತಿಂಡಿಕೋರನೆ, ಎನ್ನ ಮನ ಒಪ್ಪದು. ಒಪ್ಪುಗಳನ್ನು ಹೆಣಸಲಕ್ಕೆ ಕುಂತರೆ ಈಗೋ ಎನ್ನ ಕರದಲ್ಲಿ ಮೆರೆಯುವ 70 ಮಣ ಗಜಾರ್ದಂಡವು ನಿನ್ನ ಮಂಡೆಯ ಮೇಲೆ ಖಂಡ ಮಾಡುವುದಳು. ಹಾ. ಏ ಸ್ವಲ್ಪ ಸೈನ, ನಿನ್ನ ದರ್ಪಕ್ಕೆ ಒಂದು ಬರಲು ಈ ಕಲಿವಿಮ ಸೈನ. ಹಾ. ಅಹೋ ಅನುಜ, ಅಗ್ರಜ ಹೇಳುವನಿ ಕೇಳುತ್ತಮ್ಮ. ವಿಸ್ತಾರವಾಗಿ ಹೇಳ ಅಗ್ರಜ. ಭೀಮನೇ ಭೀಮನೇ ಸೈರಿಸು ಕೋಪವ ಬೇಗನೆ. ಏ ಬಾರ್ಸಪ್ಪ ಅದನ್ನು, ಬಾರ್ಸದು. ಅಹೋ ಸಹೋದರನಾದರೂ ಕೋದರ, ಅಗ್ರಜ ಏನೋ ತೀತನಾದ ಮಾಧವನು ಎಂಬ ಪ್ರಾಣರಕ್ಷಕನು, ಹಾ, ಪರಂಧಾಮ ಗೋವಿಂದನು ಸರ್ವಜೀವಿಗಳಿಗೆ ಕಾರಣಕರ್ತನಾಗಿರುವನು. ಹಾ, ಸರ್ವಜೀವಿಗಳ ಅಂತರಂಗದೊಳು ನಿಂತು ನಾಟಕವನ್ನಾಡುವ ಸೂತ್ರಧಾರಕನು. ಪರಂಧಾಮ ಗೋವಿಂದನು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನಾಗಿರುವನು. ಋಕೋದರ ಪಾಂಡವರ ಪಕ್ಷನಾಗಿರುವನು ಈ ಲಕ್ಷ್ಮೀವರ. ಏ ಕೃಷ್ಣ, ಆಗಲೇ ವಿದರಿಷ್ಟನಲ್ಲಿಗೆ ಏನೆಂದು ಹೇಳಿದೆ? ಧರ್ಮಜನ ಕಟ್ಟಳೆಗೆ ಮೇರುವನಲ್ಲಂದ ಒಟ್ಟಣೆ ಮೇಲೆ ಗಟ್ಟಿ ಮಾಡಿ ಸಾರಣೆ ಬಿಟ್ಟಿಯ ಅಣ್ಣ. ಬಿಡು ಬಿಡು ಈ ಪಕ್ಷಿವಾನದ ಅಕ್ಕಡವೇನು? ಪಾಂಡವರ ಪಕ್ಷನಾಗಿದ್ದರೆ ಅಭಿಮಾನ್ಯ ನನ್ನ ಕಾಳಗದಲ್ಲಿ ಹೇತಕ್ಕೆ ರಕ್ಷಿಸೇ ಹೋದನು. ಅಗ್ರಜ ಅನುಜ, ಕೌರವನ ಬರ ನಿಖರದೊಳಗೆ ಜಾಣನಾದ ಅಭಿಮಾನನ ಗೋಣು ಮುರಿದನು. ಏನು ಕಾಣಬದನಂತೆ ನಿನ್ನ ಮುಂದೆ ಬಣ್ಣದ ಮಾತುಗಳನ್ನಾಡುವನು. ಹಾ. ಅಗ್ರಜ ಅನುಜ, ಪೇರ್ಮಡಿ ಬಿನ್ನವಳ ಈ ಮಾಯಾಕಾರನು ನ್ಯಾಯವಂತನೇನು? ಹಾ. ಅಗ್ರಜ ಆಯತನಯ ಎಚ್ಚೆತ್ತ ಜನಪದನ ಪಿತ ಪರ್ವತನ ಮೆತ್ತಿ ನತ್ತಿಯ ಮೇಲೆ ಬತ್ತು ಮತ್ತು ಗಜಗಾಮಿನಿ ಎಂಬ ಕೊಲ್ಲತಿಯರನ್ನು ಮಾತ್ರ ಸಲಹಿದನು. ಪಾರ್ಥನ ಪುತ್ರನ ಮೇಲೆ ಅನ್ಯಾಯ ಮಾಡಿದನು. ಹಾ. ಅಗ್ರಜ ಸೋದರ, ಸತ್ತೇಸಿ ಗೋಟಿ ದೇವತೆಗಳಿಗೆ ಮಾತ್ರ ಪರಿಹರಿಸಿ ಪಾಲಿಸಿದನು. ಉತ್ತಮ ಮತಿವಿತಳಾದ ಸೋದರಿಯ ಮಗನನ್ನು ಮಾತ್ರ ಮುತ್ರುಬಿಗೆ ತುತ್ತು ಮಾಡಿದನು ಈ ಪುಣ್ಯಾತ್ಮರು. ಹಾ. ಅಗ್ರಜ ವಾಯುನಂದನ, ಮಕರಿಗೆ ಸಿಲುಕಿದ ಕರಿಯ ಘೋರ ಬಂಧನ ಚಾತುರ್ಯದಿಂದ ತಪ್ಪಿಸಿದನು. ಅದರ ಪ್ರಾಣ ಬಳಿಸಿದನು ಈ ನಾರಾಯಣನು. ಹಾ. ಸೋದರ ಅಳಿಯನ ಮೇಲೆ ಕರುಣೆವಿಲ್ಲದೆ ಹೋಯಿತೆ. ಅಗ್ರಜ ವಾಯುನಂದನ, ದೂರದೊಳಗೆ ಕೌರವರ ಕಡೆಯಿಂದ ಕೂಸಿನ ಕೊರಳನ್ನು ಕೊಯ್ಸಿದನು. ದೇವತ ನಂಬಿಟ್ಟು ನರನಾದವನಿಗೆ ಅಗೌರವ ಮಾಡಿದಾತನು ಈತನು. ಹಾ. ಭೀಮಸೇನ, ಈತನು ಅಂತ ಮರ್ಯಾದೆವಂತನಾದರೆ ಉತ್ತಮ ಕೊಲ್ಲತಿಯರಂ ಬೆತ್ತಲೆ ನಿಲ್ಲಿಸಿ ಮರದ ಮೇಲೆ ನಿಂತು ನೋಡಾನೆ. ಹಾ. ಅಗ್ರಜ ಅನುಜ, ಈತನು ಸತ್ಯವಂತನಾದರೆ ಎತ್ತ ತಾಯಿಯ ಕುತ್ತಿಗೆಂ ಕೊಯ್ದಾನೆ. ಹಾ. ಈತನ ಕಲಿವಂತನಾದರೆ ಕಳಹೀನಲ್ಲಿ ಬಳಕೆ ಮಾಡ್ಯಾನೆ. ಹಾ. ಈತನ ಕುಲವಂತನಾದರೆ ಕುಲಹೀನಲ್ಲಿ ಬಳಕೆ ಮಾಡ್ಯಾನೆ. ಹಾ. ಅಗ್ರಜ ಅನುಜ, ಸುರಹೇಡಿ ಎಂಬವನೇ ರಾಕ್ಷಸಾಂತಕನಾದ ಹೆಸರು ಬಂದಿರುವ ದೊರೆಯಂದನೇ ನರನಿಗೆ ಸಾರಥಿಯಾಗಿರುವ ಹಿರಿಯನಂದರೆ ಜಗಕ್ಕೆ ಹಿರಿಯನಾಗಿರುವ ಅಣ್ಣ. ತಮ್ಮ, ಈ ಕಮಲದ ಕಣ್ಣುಳ್ಳ ಕೃಷ್ಣನು ಬಣ್ಣವುಳ್ಳ ಹೆಣ್ಣಾಗಿ ರಕ್ಕಸರ ಕುಲ ಎಲ್ಲ ಸಣ್ಣ ಮಾಡಿದ ಪುಣ್ಯಾತ್ಮನಲ್ಲವೇ? ಹಾ. ಅಯ್ಯೋ ಅಣ್ಣಯ್ಯ, ತಮ್ಮ, ಮಗಳ ಮಗವನ್ನಾದರೆ ನೋಡದ ಚಂಡಿಗನಾದ ಅಭಿಮಾನನನ್ನ ಕಾಳಗದಲ್ಲಿ ಕಾಣನಂದು ನಿನ್ನ ಮುಂದೆ ಬಣ್ಣದ ಮಾತುಗಳನ್ನಾಡುವನು ಈ ಕೃಷ್ಣರಾಯನು. ಹಾ. ಏ ಕೃಷ್ಣ,
ನಿನ್ನ ಮುಂದೆ ಎನ್ನ ದೂರುವನು, ಏನು ಮಾಡಲಿ ನಾನು? ಅಮ್ಮ ಸುಭದ್ರ, ನಿನ್ನ ಮಗನದ ಮರಣದ ಸುದ್ದಿಯನ್ನು ಹೇಳುವುದಕ್ಕೆ ಒಂದು ಮುದೇ ಹದ್ದಿನ ಮೇಲೆ ಕುಳಿತುಕೊಂಡು ಬಂದಿರುವನು. ಪಾಪ ಪಾಪ ಎದ್ದು ಒಂದು ಮಾತನ್ನಾಡೇ ಪಲ್ಲಗು ನನ್ನ ರಾಣಿ ಪಣವೇಣೆ. ಅಹೋ ಅಣ್ಣಯ್ಯ, ತಂಗಿ ಸುಭದ್ರ, ಇಂಥ ಮೋಸವನ್ನು ಮಾಡಬೇಕೆಂದು ಮನದೊಳಗೆ ಎಷ್ಟು ದಿನ ಆಲೋಚನೆ ಮಾಡಿದ್ದೆ ಅಣ್ಣ. ನಾನೇನಂತದ್ದು ಮಾಡಿರುವ ನಮ್ಮ ಸೋದರಿ? ಸೋದರಳಿಯನು ನಿನಗೆ ಅಂಥ ಭಾರವಾಗಿದ್ದಾನೆ. ಸೋದರಿ, ಇಂದಿರೇಶನೇ ಕೇಳೋ ಅಣ್ಣ, ಆಗಜ ಕಂತಾನು ಅಳಿಬೋದ ಗತಿಯೇನೋ ಎನ್ನ ಇಂದಿರೇಶನೇ ಕೇಳೋ ಅಣ್ಣ, ಆಗಜ ಅಹೋ ಅಣ್ಣಯ್ಯ, ಸೋದರಿ, ಇಂಥ ಮೋಸವನ್ನು ಮಾಡಬೇಕೆಂದು ಮನದೊಳಗೆ ಎಷ್ಟು ದಿನ ಆಲೋಚನೆ ಮಾಡಿದ್ದೆ. ನಾನೇನು ಮಾಡಿವ್ರ ನಮ್ಮ ಸೋದರಿ? ಅಯ್ಯೋ, ಕುಂಬರನ ಇಟ್ಟ ಮಣ್ಣಿನ ಹಾವಿಗೆಯಲ್ಲಿ ಚಿನ್ನದ ತಂಬಿಗೆ ಹುಡುಕಿದರೆ ಸಿಕ್ಕೀತೆ, ನಿನ್ನಲ್ಲಿ ಮನೆ ಮಾಡಿ ಹುಡುಕಿದರೆ ಒಳ್ಳೆ ಗುಣ ದೊರಕೀತೆ. ಅಯ್ಯೋ ಅಣ್ಣಯ್ಯ, ಮಾಡಬಾರದು ಇಂಥ ಅನ್ಯಾಯ. ಎಲ್ಲ ಸಾರಥಿ, ಇದೇನು ಹಪಕ್ಯಾತಿ? ಇದುವರೆಗೂ ಭೀಮನ ಕೂಡ ವಾಚಿದ್ದು ಸಾಕಾಗಿತ್ತು, ನಾನು ಇಲ್ಲಿಗೆ ಬರಬಾರ್ದಿತ್ತು, ಬಂದಿದ್ದೇ ಬುದ್ಧಿ ಹೋಯಿತು. ಅಮ್ಮ ಸೋದರಿಯಾದ ಸುಭದ್ರ, ಅಣ್ಣನಾದ ಶ್ರೀಯರಿ, ಪ್ರಬುದ್ಧನಾದ ನಿನ್ನ ಮಗನನ್ನು ಯುದ್ಧ ಮಾಡುವನೆಲ್ಲಿಗೆ ನಾನೇನಾದರೂ ಹೋಗಿದ್ದೇನೆ, ಅವನ ಮುಖವನ್ನಾದರೂ ಕಂಡಿದ್ದೇನೆ. ಸೋದರಿ, ನಿನ್ನ ಮಗನನ್ನು ನಾನೇನಾದರೂ ಕೊಲ್ಲಿಸಿದ್ದೇನೆ ಹೇಗೆ? ಇಲ್ಲದ ನಿಷ್ಠೂರ ಓರಿಸಬೇಡ ತಂಗಿ ಶುಭಾಂಗಿ. ಅಣ್ಣಯ್ಯ, ಸೋದರಿ, ಎನಗೆ ಕುರುಡನ ಕೈಯಲ್ಲಿ ಕೋಲು ಮುರಿದಂತೆ ಮಾಡಿದೀಯ, ನಡು ನದಿಯಲ್ಲಿ ಅರಗೋಲಿಗೆ ಕಂಡಿಯನ್ನು ಕೊರಿದೀಯ. ಅಣ್ಣಯ್ಯ, ಸೋದರಿ, ನೀನೆಷ್ಟು ಕಾಣೆನೆಂದರೂ ನಿನ್ನ ಮಾತನ್ನು ನಾನು ನಂಬಲಾರೆನು. ನಿನ್ನ ಅಂತಃಕರಣವು ಎನ್ನ ಮಗನ ಮೇಲಿದ್ದಿದ್ದರೆ ಎನ್ನ ಮಗನ ಪ್ರಾಣಕ್ಕೆ ನಷ್ಟವೇನಿತ್ತು. ಅಯ್ಯೋ ಅಣ್ಣಯ್ಯ, ಮಾಡಬಾರದು ಇಂಥ ಅನ್ಯಾಯ. ಸೋದರಿಯಾದ ಸುಭದ್ರ, ಹಾಗಾದರೆ ಹೇಳುವನು ಕೇಳು. ಚೆನ್ನಾಗಿ ಹೇಳು.